ಬಿಜೆಪಿಯದ್ದು ಜನತಾದಳ ಚುನಾವಣೋತ್ತರ ಫಲಿತಾಂಶ ಬಂದ ನಂತರದ ಅವರ ನಡವಳಿಕೆ ನೋಡಿದರೆ ಅದು ಒಂದರ ಸೋಲನ್ನು ಹೇಗೆ ನಿಭಾಯಿಸಬೇಕು ಅಂತ ಗೊತ್ತಿಲ್ಲದ ರೀತಿಯಲ್ಲಿ ಅಥವಾ ಈ ಸೋಲಿನಿಂದ ನಾವು ಇನ್ನೇನು ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗುದಿಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇರುವಾಗಿ ಕಾಣಿಸ್ತದೆ. ಅದಕ್ಕೆ ಪೂರಕವಾಗಿ ಇದೇ ಕಾಣುತ್ತೆ ಮೈತ್ರಿ. ನಿಮಗೇನಿಸುತ್ತೆ? ನಾನು ಹೇಳಿದ್ರೆ ದೇವೇಗೌಡರಿಗೆ ಇದ್ದ ಆ ತಾಳ್ಮೆ ಅವರಿಗೆ ಮಗನಿಗೆ ಇಲ್ಲದೆ ಇರುವುದು ಕೂಡ ಇದಕ್ಕೆ ಒಂದು ಕಾರಣ. ಆದರೆ ಕುಮಾರಸ್ವಾಮಿಗೆ ಒಂದು ಸೈದ್ಧಾಂತಿಕವಾದ ಒಂದು ಸ್ಪಷ್ಟತೆ ಇಲ್ಲ. ಇನ್ನು ಮುಂದೆ ನಮಗೆ ಯಾವತ್ತೂ ಕೂಡ ಮುಸ್ಲಿಮರ ಓಟ ಸಿಗುವ ಸಾಧ್ಯತೆನೇ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಕೂಡ ಇದನ್ನ ಬಿಟ್ಬಿಡೋದ್ರಲ್ಲಿ ಅವರಿಗೆ ಏನು ಬೇಜಾರು ಇರಲಿಲ್ಲ ಅಂತ ಅನಿಸುತ್ತೆ. ಆದರೆ ಮುಸ್ಲಿಮರು ಓಟ್ ಕೊಟ್ಟಿಲ್ಲ ಅಂತ ಹೇಳುವಾಗ ಮುಸ್ಲಿಮರಿಗೆ ಏನು ಕೊಟ್ಟಿದ್ದೇವೆ ಅನ್ನೋದನ್ನು ಬೇಕಲ್ಲ. JDS ಈ ನಿಲುವನ್ನ ತೆಗೆದುಕೊಂಡು BJP ಜೊತೆ ಹೆಚ್ಚು ಕಡಿಮೆ ಒಂಥರ ಮರ್ಜರ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ರೀತಿ ಹೋಗಿರುವ ಕಾರಣ ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಉದಯಿಸಲಿಕ್ಕೆ ಒಳ್ಳೆ ಅವಕಾಶ ಇದೆ ಅಂತ ನನಗೆ ಅನಿಸುತ್ತೆ. BJP ಜೊತೆ ಹೋದ ಪಾರ್ಟಿಗಳನ್ನೆಲ್ಲವನ್ನು ನೋಡಿ, ಒಂದು ಅವರು ಹೆದರಿ ವಾಪಸ್ ಬಂದಿದ್ದಾರೆ, ಇಲ್ಲದ್ರೆ ನಾಶ ಆಗಿದೆ. ಯಾರು BJP ಜೊತೆ ಸೇರಿ ಅವರೊಂದು ಸ್ಟ್ರಾಂಗ್ ಬೆಳೆದ ಉದಾಹರಣೆನೇ ಇಲ್ಲ. ಇಲ್ಲಿ ಸದ್ಯಕ್ಕೆ ನನಗೆ ಅನಿಸಿದ್ದು ಇಲ್ಲಿ ಒಂದು 2-ಪಾರ್ಟಿ ಸಿಸ್ಟಮ್ ಬರುವ ಎಲ್ಲ ಸಾಧ್ಯತೆಗಳು ಕಾಣುತ್ತವೆ. JDS ಅನ್ನು ಸ್ವೀಕರಿಸದೆ ಹೋದ್ರೆ ಈ ಕಾರಣಕ್ಕೋಸ್ಕರ ಅದರ ಲಾಭ ಆಗುದು BJPಗೆ. ಈಗ BJPಯ ವ್ಯೂ ಪಾಯಿಂಟ್ ಇಂದ ನೀವು ನೋಡಿದಾಗ ಮುಂದೆ ಒಕ್ಕಲಿಗರ ಮತಗಳನ್ನು ಭದ್ರಪಡಿಸುವಂತ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತ ನನಗೆ ಅನಿಸುತ್ತೆ. ಇವತ್ತು BJPಗೆ ಲಿಂಗಾಯತರ ಮತಗಳು ಬಂದದ್ದು ಬಹುತೇಕ ಯಡಿಯೂರಪ್ಪ ಕಾರಣ. JDS ಕಳ್ಕೊಂಡ ಮತ ಇದೆ ಅಲ್ಲ, ಅದು ಕಾಂಗ್ರೆಸ್ ಗೆ ಬಂದಿಲ್ಲ, ಅದು BJPಗೆ. ಈ ಭಾಗದಲ್ಲಿ RSS ಆ ಕೆಲಸಗಳನ್ನು ಮಾಡ್ತಾ ಇದೆ. ಅದರಿಂದ ಅವರು ಅದನ್ನು ಇಟ್ಕೊಂಡು ಈ ಸರಿ ಒಂದು ಪ್ರಯೋಗ ಮಾಡಿದ್ರು. ಅದು ಕನಿಷ್ಠ ಈ ಭಾಗದಲ್ಲಿ ಒಂದು 3-4% ಒಕ್ಕಲಿಗರ ಮತಗಳು ನಮಗೆ ಬಂದಿದೆ ಅಲ್ಲಿಂದ. ಲೋಕಸಭಾ ಚುನಾವಣೆಯಲ್ಲಿ ಇದು ದೊಡ್ಡ ರೀತಿಯಲ್ಲಿ ಅಂದ್ರೆ JDSಗೆ ಪ್ರಯೋಜನ ಆಗಿರುತ್ತೆ ಅನ್ಸೋದಿಲ್ಲ. ಈ ಒಂದು ಮೈತ್ರಿ ಮೆಟೀರಿಯಲೈಸ್ ಆದ ನಂತರ JDS ನ ಒಳಗಿದ್ದಲ್ಲಿ ಯಾವ ಯಾವ ಲೀಡರ್ಗಳು ಏನೇನು ನಿರ್ಧಾರ ತಗೊಳ್ತಾರೆ, ಮುಸ್ಲಿಮರ ಓಟುಗಳು ಯಾರು ಮುಸ್ಲಿಮರು JDSಗೆ ಹಾಕಿದ್ದಾರೆ ಅವ್ರ ಮುಂದಿನ ಚುನಾವಣೆಯಲ್ಲಿ ಅಂತ ಅವ್ರು ಹಾಕಂಗಿಲ್ಲ. ಏನು ಸಮಾಚಾರ ಸರ್? ಊರ ಕಡೆನೇ ಜಾಸ್ತಿ ಇದ್ದಂಗೆ ಇತ್ತೀಚೆಗೆ. ಊರಲ್ಲೆಲ್ಲ ಇಲ್ಲೇ ಇರ್ತೇನೆ, ಇಲ್ಲಿ ರಾಜಕೀಯದಿಂದ ದೂರ ಇರುವ ಅಂತ. ಬೆಂಗಳೂರಲ್ಲಿದ್ದರೆ ರಾಜಕೀಯಕ್ಕೆ ಹತ್ತಿರ ಇರಬೇಕಾಗ್ತದೆ, ಅದಕ್ಕೆ ಸ್ವಲ್ಪ ದೂರ ಇರುವ. ರಾಜಕೀಯದಿಂದ ದೂರ ಇರುವುದು ಅಂದರೆ ಈಗಿನ ರಾಜಕೀಯದಿಂದ ದೂರ ಇರುವ ಅಂತ, ಪಕ್ಷ ರಾಜಕೀಯದಿಂದ. ರಾಜಕೀಯವನ್ನು ತಿಳ್ಕೊಳ್ಳೋದ್ರಿಂದ ದೂರ ಇರೋದ ಅಥವಾ ರಾಜಕೀಯದಲ್ಲಿ ತೊಡಗೋದ್ರಿಂದ ದೂರ ಇರೋದ? ಇಲ್ಲ, ಪಕ್ಷ ರಾಜಕೀಯದಿಂದ ದೂರ ಇರುವ. ಈಗ ಜನತಾದಳದವರು ಜನತಾದಳ ಎಸ್ ಸೈಲೆಂಟ್ ಅಂತ ಈಗ ಭಾಳ ಪ್ರಚಾರ ಆಗ್ತಾ ಇದೆ. BJP ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅಥವಾ ಮೈತ್ರಿ ಮಾಡಿಕೊಂಡ ವಿಚಾರವಾಗಿ ಭಾಳ ಚರ್ಚೆ ಆಗ್ತಾ ಇದೆ. ನನಗೆ ಈ ಸಾರಿ ಅಂದರೆ 2023 ಚುನಾವಣೆಯ ಫಲಿತಾಂಶ ಬಂದ ನಂತರದ ಒಂದು ಬೆಳವಣಿಗೆ ಭಾಳ ವಿಚಿತ್ರ ಅಥವಾ ವಿಶೇಷ ಅಂತ ಅನಿಸುತ್ತೆ. BJP ಸೋತಿದೆ, JDS ಸೋತಿದೆ. ಆದರೆ BJPದು ಬಹಳ ಹೀನಾಯವಾದ ಸೋಲು ಅಂತೇನು ಹೇಳುವಾಗಿಲ್ಲ. ಯಾಕಂದರೆ 1996 ಕಾಂಗ್ರೆಸ್ ಸೋತ ಲೆಕ್ಕ ಹೇಗಿತ್ತು ಅಂತಂದರೆ ಅಥವಾ ಅದರ ಎಷ್ಟು ಅದರ ಎಕ್ಸ್ಟೆಂಟ್ ಏನಿತ್ತು ಅಂತಂದರೆ ಇದಕ್ಕಿಂತಲೂ ತುಂಬ ಹೀನಾಯವಾಗಿತ್ತು. ಅದು ಅದೇ ರೀತಿ 1989 ಜನತಾ ಪಕ್ಷ ಸೋತ ಅದಕ್ಕೆ ಹೋಲಿಸಿದಾಗ ಆ ಸೋಲ್ನ ಎಕ್ಸ್ಟೆಂಟ್ ಇತ್ತಲ್ಲ ಅದಕ್ಕೆಲ್ಲ ಹೋಲಿಸಿದಾಗ ಬಹುಶಃ BJPಯ ಪರ್ಫಾರ್ಮೆನ್ಸ್ ಅಷ್ಟೊಂದು ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ. ಜನತಾದಳನೂ ಅಷ್ಟೇ, ಈಗ 19 ಬಂದಿರ್ಬೋದು, ಅವರ ನಿರೀಕ್ಷೆಗಿಂತ ಕಡಿಮೆ ಸೀಟು ಬಂದಿರ್ಬೋದು, ಅದು ಕೂಡ ಭಾಳ ಹೀನಾಯವಾದ ಸೋಲು ಆ ಪಕ್ಷದ ಪಾಲಿಗೆ ಅಂತ ನನಗೆ ಅನಿಸ್ತಾ ಇಲ್ಲ. ಆದರೂ ಕೂಡ BJPಯದ್ದು ಮತ್ತು ಜನತಾದಳದ ಚುನಾವಣೋತ್ತರ ಫಲಿತಾಂಶ ಬಂದ ನಂತರದ ಅವರ ನಡವಳಿಕೆ ನೋಡಿದರೆ ಅದು ಒಂಥರ ಸೋಲನ್ನು ಹೇಗೆ ನಿಭಾಯಿಸಬೇಕು ಅಂತ ಗೊತ್ತಿಲ್ಲದ ರೀತಿಯಲ್ಲಿ ಅಥವಾ ಈ ಸೋಲಿನಿಂದ ನಾವು ಇನ್ನೇನು ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇರುವಾಗಿ ಕಾಣಿಸ್ತದೆ ನನಗೆ. ಅದಕ್ಕೆ ಪೂರಕವಾಗಿ ಇದೇ ಕಾಣುತ್ತೆ ಮೈತ್ರಿ. ನಿಮಗೇನಿಸುತ್ತೆ? ಒಂದು ಜನತಾದಳದಲ್ಲಿ ಈಗ ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೆ, ದೇವೇಗೌಡರು ಅಧಿಕಾರದ ಇಲ್ಲದೆ ದೀರ್ಘಕಾಲ ರಾಜಕೀಯ ಮಾಡಿದರು. ಹೌದು, ವಿರೋಧ ಪಕ್ಷದಲ್ಲಿದ್ದೆ ಅವರು ಹಾಗೆ ನೋಡಿದರೆ ಅವರು ಅಧಿಕಾರದಲ್ಲಿದ್ದು ಕಡಿಮೆ ಕಡಿಮೆ ಒಟ್ಟು ನೋಡಿದರೆ ಅವರು ಎಲ್ಲರೂ ಈ ನಾವು ಸೋಕಾಲ್ಡ್ ಮಾಸ್ ಲೀಡರ್ಗಳನ್ನು ಹೇಳ್ತೀವಿ, ಸಿದ್ದರಾಮಯ್ಯ ಒಬ್ಬರನ್ನು ಬಿಟ್ಟರೆ ಅದು ಬಂಗಾರಪ್ಪನವರಾಗಲಿ ಯಡಿಯೂರಪ್ಪನವರಾಗಲಿ, ಸ್ವಲ್ಪ ಯಡಿಯೂರಪ್ಪ ಜಾಸ್ತಿ ಇದೆ, ಬಂಗಾರಪ್ಪನಿಗೆ ಇನ್ನೂ ಆಗಲಿಲ್ಲ, ದೇವೇಗೌಡರಿಗೆ ಆಗಲಿಲ್ಲ. ಒಂದಷ್ಟು ಚೀಫ್ ಮಿನಿಸ್ಟರ್ ಆಗಿದ್ರು, ಒಂದಷ್ಟು ಪ್ರಧಾನಿ. ಅದು ಬಹಳ ಇಂಪಾರ್ಟೆಂಟ್ ನೋಡಿ, ಅವ್ರು ಮೂರು ಕೂಡ ಬಹಳ ಕರ್ನಾಟಕದ ಪ್ರಮುಖ ನಾಯಕರು, ಮಾಸ್ ಲೀಡರ್ಸ್ ಅವರು. ನಾನು ಹೇಳಿದ್ದು ದೇವೇಗೌಡರಿಗೆ ಇದ್ದ ಆ ತಾಳ್ಮೆ ಅವರಿಗೆ ಮಗನಿಗೆ ಇಲ್ಲದೆ ಇರುವುದು ಕೂಡ ಇದಕ್ಕೆ ಒಂದು ಕಾರಣ ಅಂತ. ಒಂದು ಸೈದ್ಧಾಂತಿಕ ಬದ್ಧತೆ ಕೂಡ ಇಲ್ಲ, ಎರಡನೇದಾಗಿ ಅಧಿಕಾರದ ಒಂದು ಅಪಾಪಿತನ ಇದೆ ಅಲ್ಲ,
ಅದು ದೇವೇಗೌಡರಿಗೆ ಇರಲಿಲ್ಲ. ದೇವೇಗೌಡರು ವಿರೋಧ ಪಕ್ಷದ ನಾಯಕರಾಗಿಯೇ ಒಂದು ರಾಜಕೀಯದಲ್ಲಿ ತನಗೆ ಒಂದು ಅಧಿಕಾರ ಇದೆ ಅಂತ ಅವರ ಅಧಿಕಾರ ಅವರ ಹತ್ರ ಕೈಯಲ್ಲಿ ಇರಲಿಲ್ಲ ಅಂತ ಯಾರು ಅನಿಸಲಿಲ್ಲ. ಅವರು ಅದನ್ನ ವಿರೋಧ ಪಕ್ಷದ ನಾಯಕರಿದ್ದಾಗಿಯೇ ಅದನ್ನ ಅಧಿಕಾರ ಚಲಾಯಿಸ್ತಾ ಹೋದರು. ಆದರೆ ಕುಮಾರಸ್ವಾಮಿಗೆ ಯಾವಾಗ ಒಮ್ಮೆ ಅವನು ಮುಖ್ಯಮಂತ್ರಿ ಆಗಿದ್ದ ಅವಸರವನ್ನು ನೋಡಿದರೆ ಒಂದು ಇಡಿಯ ಸೈದ್ಧಾಂತಿಕವಾದ ಒಂದು ರಾಜಿ ಮಾಡಿಕೊಂಡು ಹೋಗಿದ್ದ ನೋಡಿದನೆ ತಂದೆಯನ್ನು ಕೂಡ ಧಿಕ್ಕರಿಸಿ ಹೋಗಿದ್ದ ನೋಡಿದರೆ ಒಂದು ಅಧಿಕಾರದ ದಹ ಇದೆ ಅಲ್ಲ ಅಪಾಪಿತನ ಅಲ್ಲ ಒಂದು ಅಧಿಕಾರದ ದಹ ಕಾಣುತ್ತೆ. ಯುವತಿ ಕೂಡ ಅವರು ಆಗ ಏನು ಹೇಳಿದ್ರು ಅಂದ್ರೆ ಕಾಂಗ್ರೆಸ್ ನಮ್ಮನ್ನ ಏನೋ ನುಂಗಿ ಆಗ್ತಾ ಇದೆ ನಾವು ಬದುಕಲಿಕ್ಕೆ ಅಲ್ಲಿ ಈಗಲೂ ಅದನ್ನೇ ಹೇಳ್ತಾರೆ. ಬಟ್ ನಾನು ಹೇಳ್ತಾ ಇರೋದು ಒಂದು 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 ರಾಜಕೀಯದಲ್ಲಿ ಯಾವುದೇ ಒಂದು ಪಕ್ಷ ಎದುರಾಳಿ ಪಕ್ಷವನ್ನು ಮುಗಿಸಲಿಕ್ಕೆ ಅದರಲ್ಲಿ ವಸ್ತೇನಿರುತ್ತೆ. ಬಿಜೆಪಿ ಕಾಂಗ್ರೆಸ್ ಅನ್ನು ಮುಗಿಸಲಿಕ್ಕೆ ಪ್ರಯತ್ನ ನಡೀತೆ, ಇವರಿಬ್ರು ಕೂಡ ಜೆಡಿಎಸ್ ಕೂಡ ಕಾಂಗ್ರೆಸ್ ಅನ್ನು ಮುಗಿಸಲಿಕ್ಕೆ ಪ್ರಯತ್ನ ಮಾಡುತ್ತೆ. ಅದು ಇರುತ್ತೆ, ಯಾರು ಸರ್ವೈವ್ ಆಗ್ತಾರೆ ಅವನು ಅವನು ಲೀಡರ್ ಅವನು ಅವನು ಲೀಡರ್ ಆಗ್ತಾರೆ. ಅದರಿಂದ ಇದು ಇವತ್ತಿನ ಇದಕ್ಕೂ ಕೂಡ ಈ ಎಲ್ಲ ಕಾರಣಗಳಿದೆಯಲ್ಲ ಅದು ಯಾವುದು ಅಲ್ಲ ಅಂದ್ರೆ ಕಾಂಗ್ರೆಸ್ ನಮ್ಮನ್ನು ನುಂಗಿ ಆಗ್ತದೆ, ಇಲ್ಲದ್ರೆ ಬಿಜೆಪಿ ನುಂಗಿ ಆಗ್ತದೆ. ಈಗ ಹಾಗೆ ನೋಡಿದ್ರೆ ಎಲ್ಲ ಪೊಲಿಟಿಕಲ್ ಪಾರ್ಟಿ ರೀಜನಲ್ ಪೊಲಿಟಿಕಲ್ ಪಾರ್ಟಿಯನ್ನು ನೋಡಿದ್ರೆ ಇಂಥ ಥ್ರೆಟ್ಗಳನ್ನು ಎದುರಿಸ್ಕೊಂಡೇ ಅವರು ಸರ್ವ ಆಗಿರೋದು. ಅದು ಸಮಾಜವಾದಿ ಪಕ್ಷ ಇರ್ಬೋದು, ಆರ್ ಜೆ ಡಿ ಇರ್ಬೋದು, ಡಿ ಎಂ ಕೆ ಇರ್ಬೋದು, ಎಲ್ಲ ಪಕ್ಷಗಳು ಕೂಡ ಇಂಥ ಥ್ರೆಟ್ಟನ್ನ ಎದುರಿಸ್ಕೊಂಡೇ ಅವರ ಅಸ್ತಿತ್ವವನ್ನು ಉಳಿಸ್ಕೊಂಡು ಅವರು ಹೋಗಿ ಬಿಜೆಪಿ ಜೊತೆ ಸೇರ್ಕೊಂಡಿಲ್ಲ. ಒಂದಲ್ಲ ಒಂದಿನ ಅವರು ಕೂಡ ಹೋದಾರೆ, ಎಕ್ಸೆಪ್ಟ್ ಲಾಲು ಪ್ರಸಾದ್ ಒಬ್ಬರನ್ನು ಬಿಟ್ಟರೆ ಉಳಿದ ಎಲ್ಲ ಪಕ್ಷಗಳು ಕೂಡ ಅವರ ಜೊತೆನೆ ಹೋಗಿ ಬಂದವರು. ಅದರಿಂದಾಗಿ ನನಗೆ ಇವತ್ತಿನ ಈಗ ಒಂದು ಒಂದು 5% ಸೀಟ್ ಪರ್ಸೆಂಟೇಜ್ ಕಡಿಮೆ ಅವ್ರಿಗೆ. ಈಗ ಜೆ ಡಿ ಎಸ್ ನೀವು ತೆಗೆದ್ರೆ ಅವರು ಒಂದು 18-20% ಓಟು ಅವರಿಗಿತ್ತು ಯಾವಾಗಲೂ ಅಷ್ಟೇ, ಹದಿಮೂರು ಆಗಿದೆ. ಅದು ಅದು ಅದೊಂದು ಬಹಳ ದೊಡ್ಡ ಏನು ಒಂದು ರಾಜಕೀಯ ಪಕ್ಷದ ಅವರ ನೀರಿ ಅವರ ಮೊದಲು ಕೂಡ ಅವರಿಗೆ ಮತ ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಅವರಿಗೆ ಓಲ್ಡ್ ಮೈಸೂರಿನ ಒಂದು 5-6 ಡಿಸ್ಟಿಕ್ಗಳಲ್ಲಿ ಇತ್ತು, ಅದರಲ್ಲಿ ಒಂದು ಕಡಿಮೆ ಆಗಿದೆ. ಅದನ್ನ ಎದುರಿಸಲಿಕ್ಕೆ ಅವರು ಆರಾಮಾಗಿ ವಿರೋಧ ಪಕ್ಷವಾಗಿ ಕೂತು ಅವರಿಗೆ ಆ ಕೆಲಸ ಮಾಡಬಹುದು. ಅದು ಬಿಟ್ಟು ಈಗ ನನಗೆ ಕಾಣಿಸುತ್ತೆ ಏನಂದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರಬಹುದು. ನಾನು ಒಂದು ಅಟ್ ಲೀಸ್ಟ್ ಸೆಂಟ್ರಲ್ ಕ್ಯಾಬಿನೆಟ್ ಅಲ್ಲಿ ಒಂದು ಸೇರುವ ಅವಕಾಶ ಇದೆ ಎನ್ನುವ ಒಂದು ಇದು ಬಿಟ್ಟರೆ ಬೇರೆ ಯಾವುದು ಕೂಡ ಇದರಲ್ಲಿ ನನಗೆ ಬೇರೆ ಅಂತ ಪಕ್ಷದ ಹಿತಾಸಕ್ತಿ ಆಗಲಿ ದೇಶದ ಹಿತಾಸಕ್ತಿ ಆಗಲಿ ನನಗೆ ಕಾಣ್ತಾ ಇಲ್ಲ. ಈಗ ನೀವು ಒಂದು ಮಾತು ಹೇಳಿದ್ರಿ, 2006 ತಂದೆಯನ್ನು ಎದುರಾಕಿಕೊಂಡು ಬಿಜೆಪಿ ಜೊತೆ ಹೋದರು ಅಂತ, ನನಗೆ ಅಲ್ಲೇ ಸ್ವಲ್ಪ ಸಂಶಯ ಕಾಣುತ್ತೆ. ಈ ತಂದೆಯನ್ನು ಎದುರಾಕಿದ್ದು ಅದು ನಿಜವಾ ಅಥವಾ ಒಂಥರ ಅಡ್ಜಸ್ಟ್ಮೆಂಟ್? ಯಾಕಂದರೆ ಈಗ ತಂದೆಗೆ ಯಾವುದೇ ಆಕ್ಷೇಪ ಇದ್ದಂಗೆ ಕಾಣಿಸ್ತಾ ಇಲ್ಲ ನನಗೆ. ಇಡೀ ದೇವೇಗೌಡರ ರಾಜಕೀಯದ ಚರಿತ್ರೆಯಲ್ಲಿ ಅಥವಾ ಅವರ ಇಡೀ ಅವರ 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 ರೆಕಾರ್ಡಲ್ಲಿ ಇದೊಂಥರ ಭಾಳ. ಅದು ನಾನು ಆ ಕಾಲದಲ್ಲಿ ದೆಹಲಿಯಲ್ಲಿದ್ದೆ ಮತ್ತು ಭಾಳ ಹತ್ತಿರದಿಂದ ಅವರ ಅವರ ಪತ್ರಿಕೆಗಳಲ್ಲಿ ಪ್ರಕಟ ಆಗುವ ಮಾತುಗಳು ಮಾತ್ರ ಅಲ್ಲ, ಅವರ ನೇರ ಅವರ ಬಾಡಿ ಲ್ಯಾಂಗ್ವೇಜ್ಗಳನ್ನು ಕೂಡ ನೋಡಿದ್ದೇನೆ. ಅವರು ಹೇಗೆ ಅಧಿಕಾರ ಹಸ್ತಾಂತರ ಆದಾಗ ಫುಲ್ಲು ಕುಸಿಯೋದು, ಹಾಗೆ ನಾನೊಂದು ಪುರು ಮತ್ತು ಯಯಾತಿಯನ್ನು ಕಂಪೇರ್ ಮಾಡಿ ಒಂದು ಕಾಲಮ್ ಕೂಡ ಬರುತ್ತೆ ಹೆಂಗೆ ಅದು ಚೇಂಜ್ ಆಯಿತು ಅಂತ. ಸ್ಟಾರ್ಟಿಂಗ್ನಲ್ಲಿ ಅವರು ಮಗನಿಗೆ ಬೈತಾ ಇದ್ರು, ಮಗನಿಗೆ ಬೈಯುತ್ತಾ ಇದ್ದಾಗಲೂ ಮತ್ತೇನು ಮಾಡಲಿಕ್ಕೆ ಸಾಧ್ಯ ಇದೆ, ಇಲ್ಲದ್ರೆ ಕಾಂಗ್ರೆಸ್ ಅದು ನಮ್ಮ ಪಕ್ಷವನ್ನು ರಕ್ಷಣೆ ಮಾಡ್ಲಿಕ್ಕೋಸ್ಕರನೇ ಹೋದ ಅಂತ ಹೇಳ್ತಾ ಇದ್ರು. ಆ ನಂತರ ಅನ್ಆಫಿಷಿಯಲ್ ಆಗಿ ಅವರಿಗೆ ಮಾರ್ಗದರ್ಶಕರಾಗಿಯೇ ಅವರು ಕಾರ್ಯ ಮಾಡಿದ್ದಾರೆ ಚೀಫ್ ಮಿನಿಸ್ಟರ್ ಆಗಿ ಫಸ್ಟ್ ಟರ್ಮ್ ಅಲ್ಲಿ. ಇಲ್ಲದಿದ್ರೆ ಕುಮಾರಸ್ವಾಮಿಗೆ ರಾಜ್ಯಭಾರ ಮಾಡುವ ಏನು ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಮಾಡಿದ್ದಾರೆ. ಅದರಿಂದ ಅದನ್ನು ಅದು ಇವತ್ತಿಗೂ ಮಿಸ್ಟ್ರಿ. ಅದು ಅವರ ಬಯೋಗ್ರಫಿ ಬರೆದವರಾಗಲಿ ಮತ್ತೊಬ್ಬರಾಗಲಿ ಈ ಸತ್ಯವನ್ನು ಹೊರಗೆ ಹಾಕುವ ಯಾವ ಪ್ರಯತ್ನವನ್ನು ಮಾಡಿಲ್ಲ. ಅವರು ಅವರು ಹೇಳಿದ್ದೆ ನನಗೆ ಇಚ್ಛೆ ವಿರುದ್ಧವಾಗಿದ್ದು ಅಂತ ಹೇಳಿದ್ಬಿಟ್ರೆ ಬೇರೆ ಏನಿಲ್ಲ, ಅದು ಸಸ್ಪೆನ್ಸ್. ಆದರೆ ಇವತ್ತು ಅದು ಪ್ರೂವ್ ಆಗ್ತದೆ, ಇವತ್ತು ಪ್ರೂವ್ ಆಗ್ತಾ ಇದೆ, ಇವತ್ತು ಪ್ರೂವ್ ಆಗ್ತದೆ. ಈಗ ಒಂದು 2 ಹಿಂದೆ ಕೂಡ ಹೇಳಿದ್ದಾರೆ ಇಲ್ಲ ಇಲ್ಲ ಅದು ಹಾಗೇನು ಆಗ್ತಾ ಇಲ್ಲ ನೋಡಿದ್ರಲ್ಲಿ ಮಾತಾಡಿದ್ದಾರೆ ಅವರು. ಈಗ ಹಾಗೆ ನಾನು ಇನ್ನು ಹೇಳಲೇ ಇಲ್ಲ, ಈಗಿರುವಂಥ ಒಂದು ರೆಕಾರ್ಡ್ ನನಗೆ ಇದೆ ಅನ್ನೋದನ್ನು ಕೂಡ ಇಲ್ಲದ ರೀತಿಯಲ್ಲಿ ಭಾಳ ಸಲೀಸಾಗಿ. ನನಗೆ ಅನಿಸೋದು ದೇವೇಗೌಡರು ಇಲ್ಲಿಯವರೆಗೆ ಬಿಜೆಪಿಗೆ ಯಾಕೆ ಹೋಗಿಲ್ಲ ಅಂದರೆ ಜನತಾ ಪರಿವಾರದಲ್ಲಿ ಇದ್ದವರೆಲ್ಲ ಹೋದಾಗಲೂ ಇವರಿಗೆ ಒಂದು ಕನಸಿತ್ತು. ಈಗ ಅವರು ಪ್ರಧಾನಮಂತ್ರಿ ಆಗಿದ್ದ ಯಾವ ಗುಂಪಿನಿಂದ ಜಾತ್ಯತೀತರ ಗುಂಪಿನಿಂದ ಅಲ್ಲಿಂದ ಒಂದು ಒಂದು ಕ್ಯಾಂಡಿಡೇಟ್ ಆಗಿ ಹೊರಹೊಮ್ಮಿದ್ರು. ಆ ರೀತಿ ಪ್ರಧಾನಿ ಆಗಲಿಕ್ಕೆ ಬಿಜೆಪಿಯಿಂದಾಗಲಿ ಕಾಂಗ್ರೆಸ್ಸಿಂದಾಗಲಿ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದರಿಂದ ಅವರಿಗೆ ಒಂದು ಸ್ಪೇಸ್ ಮತ್ತೊಮ್ಮೆ ಅವಕಾಶ ಬಂದಿದ್ರೆ ಅಲ್ಲಿಂದ ಬರಬೇಕಿತ್ತು ಅಂತ ಅವರಿಗೆ ಗೊತ್ತಿತ್ತು. ಅದರಿಂದಾಗಿ ಅವರು ಜಾತ್ಯಾತೀತತೆ ಒಂದು ಟ್ಯಾಗ್ ಅನ್ನ ಇದೆ ಅಲ್ಲ ಅದನ್ನು ಉಳಿಸ್ಕೊಳ್ಳಿಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಬಂದರು.
ನಾವು ಈ ಲಾಸ್ ದಟ್ ಹೌದು ಆ ಚಾನ್ಸ್ ಇನ್ನಿಲ್ಲ ಚಾನ್ಸ್ ಇಲ್ಲ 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 ಅದರಿಂದ ಅವರು ಈಗ ಮತ್ತೆ ಅದನ್ನು ಜಾತ್ಯತೀತೆಯನ್ನು ಪಕ್ಕಕ್ಕೆ ಇಡಲಿಕ್ಕೆ ರೆಡಿ ಆಗಿದ್ದಾರೆ ಇನ್ನು ಅದನ್ನು ಇಟ್ಕೊಂಡು ಇಲ್ಲಿಯವರೆಗೆ ಜಾತ್ಯತೀತೆಯಿಂದ ಏನು ಈಲ್ಡ್ ಸಿಗ್ತಾ ಇತ್ತು ಅದು ಇನ್ನು ಸಿಗುದಿಲ್ಲ ಅಂತ ಅವರಿಗೆ ಗೊತ್ತಾಯ್ತು ಅಲ್ಲ ಅದು ಒಂದು ಅವರಿಗೆ ಇನ್ನೊಮ್ಮೆ ಪ್ರಧಾನಿಯಾಗುವ ಸಾಧ್ಯತೆ ಇದ್ದರೆ ಅದು ಆ ಕಡೆಯಿಂದಲೇ ಬರಬೇಕು ಅನ್ನೋದು ಒಂದು ಮತ್ತೆ ಕರ್ನಾಟಕದಲ್ಲಿ ಕೂಡ ಅವರು ಈ ಎಸ್ ಅಂತ ಹಾಕಿಕೊಂಡಿದ್ದು ಅಥವಾ ಜಾತ್ಯತೀತ ಅಂತ ಹಾಕಿಕೊಂಡಿದ್ದು ಇಲ್ಲಿ ಮುಸ್ಲಿಮ್ಸ್ ಓಟು ಕಳೆದುಕೊಳ್ಳೋದು ಬೇಡ ಅದು ಕಾಂಗ್ರೆಸ್ ಇಂದ ಸ್ವಲ್ಪ ನಮಗೂ ಬರಲಿ ಅದು ಈಗ 20 23 ಚುನಾವಣೆಯಲ್ಲಿ ನಮಗೆ ಬಂದಿಲ್ಲ ಅನ್ನುವಂತ ಒಂದು ರೀತಿಯ ಅಭಿಪ್ರಾಯ ಅವರಿಗಿದೆ ಆದರೆ ಅದು ಸತ್ಯ ಅಂತ ಅನಿಸ್ತಾ ಇಲ್ಲ ನನಗೆ ಈಗ ಆಸನದಲ್ಲಾಗಲಿ ಅಥವಾ ರಾಮನಗರದಲ್ಲಾಗಲಿ ಬೇರೆ ಬೇರೆ ಕಡೆ ನೀವು ಫಲಿತಾಂಶ ನೋಡಿದಾಗ ಆಸನದ ನೋಡಿದಾಗ ನಿಮಗೆ ಏನು ಅನಿಸುತ್ತೆ ಮುಸ್ಲಿಮರು ಓಟು ಕೊಟ್ಟ ಕಾರಣ ಆಸನದಲ್ಲಿ ಬಹುಶಃ ಗೆದ್ದಿದ್ದಾರೆ ರಾಮನಗರದಲ್ಲಿ ಮುಸ್ಲಿಮರು ಅಲ್ಲ ಒಕ್ಕಲಿಗರೇ ಓಟು ಕೊಟ್ಟಿಲ್ಲ ಅನ್ನುವ ರೀತಿಯಲ್ಲಿ ಎಷ್ಟೋ ಕಡೆ ಇದೆ ಆಸನದಲ್ಲಿ ಇವರು ನಮ್ಮ ಯಾರು ರೇವಣ್ಣ ಅವರಾದರೂ ಕೂಡ ಬಹಳ ಕಡಿಮೆ ಅಂತರದಿಂದ ಗೆದ್ದಿದ್ದಾರೆ ಈ ಸಾರಿ ಸಿ ಎನ್ ಬಾಲಕೃಷ್ಣ ಅವರು ಬಹಳ ಕಡಿಮೆ ಅಂತರದಿಂದ ಗೆದ್ದಿದ್ದಾರೆ ಆದ ಕಾರಣ ಅವರಿಗೆ ಓಟು ಕೊಡದಿದ್ದವರು ಮುಸ್ಲಿಮರು ಮಾತ್ರ ಅಲ್ಲ ಅನ್ನುವಂಥದ್ದು ಒಂದು ಇನ್ನು ಮುಂದೆ ನಮಗೆ ಯಾವತ್ತೂ ಕೂಡ ಮುಸ್ಲಿಮರ ಓಟು ಸಿಗುವ ಸಾಧ್ಯತೆನೇ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಕೂಡ ಇದನ್ನು ಬಿಟ್ಟುಬಿಡೋದ್ರಲ್ಲಿ ಅವರಿಗೆ ಏನು ದೊಡ್ಡ ಬೇಜಾರು ಇರಲಿಲ್ಲ ಅಂತ ಅನಿಸುತ್ತೆ ಆಮೇಲೆ ಮುಸ್ಲಿಮರು ಓಟು ಕೊಟ್ಟಿಲ್ಲ ಅಂತ ಹೇಳುವಾಗ ಮುಸ್ಲಿಮರಿಗೆ ಏನು ಕೊಟ್ಟಿದ್ದೇವೆ ಅನ್ನೋದಾದರೂ ಬೇಕಲ್ಲ ಈಗ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಕೂಡ ಒಬ್ಬ ಫಾರೂಕ್ ಮಿನಿಸ್ಟರ್ ಆಗಲಿಕ್ಕೆ ಬಂದಾಗಲೂ ಅವರನ್ನು ಮಿನಿಸ್ಟರ್ ಮಾಡಲಿಲ್ಲ ಓಕೆ ಮಾಡಲಿಲ್ಲ ಅದರ ನಂತರನೂ ಇವರು ಯಾವತ್ತು ಎಷ್ಟು ಮಂದಿ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಗೆಲ್ಲುವ ಅಭ್ಯರ್ಥಿಗಳಿಗೆ ಎಷ್ಟು ಮಂದಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅದರ ನಂತರ ಪಕ್ಷದಲ್ಲಿ ಇಬ್ರಾಹಿಂ ಅಂತ ಅವರನ್ನು ಉತ್ಸವ ಮೂರ್ತಿಯಾಗಿ ಇಟ್ಕೊಂಡ್ರು ಅವ್ರು ಏನಾದರೂ ಒಂದು ಡಿಸಿಷನ್ ತಗೊಂಡ್ರೆ ಕುಮಾರಸ್ವಾಮಿ ಅವರು ಯಾರು ಎನ್ನುವುದನ್ನು ಪ್ರಶ್ನೆ ಮಾಡಿದ್ದಾರೆ ನಮ್ಮ ಶಿರಾದ ಶ್ರೀನಿವಾಸನ ತಗೊಳ್ಳೋ ವಿಚಾರದಲ್ಲಿ ಅವರೇನೋ ಡಿಸಿಷನ್ ತಗೊಂಡ್ರೆ ಸಾರ್ವಜನಿಕವಾಗಿ ಅವರನ್ನು ಹೀನಾಯವಾಗಿ ಬೈದಾಕಿಬಿಟ್ರು ಅವ್ರು ಯಾರು ಅದನ್ನು ಡಿಸಿಷನ್ ತಗೊಳ್ಳಿಕ್ಕೆ ನಾನು ತಗೊಳ್ಳುವನು ಅಂತ ಅದರಿಂದ ಒಂದು ಒಂದು ನಾಮಕಾವಾಸ್ಯ ಒಬ್ಬರು ಇದನ್ನು ಬಿಟ್ಟರೆ ಮುಸ್ಲಿಮರಿಗೆ ಕೂಡ ಅವ್ರು ಏನನ್ನು ಕೊಟ್ಟಿಲ್ಲ ಅದು ಒಂದು ಅದು ಏನಾಯಿತು ಈ ಬಾಬ್ರಿ ಮಸೀದಿ ಧ್ವಂಸದ ನಂತರ ಕಾಂಗ್ರೆಸ್ಸಿಂದ ಹೊರಗೆ ಹೋದ ಓಟುಗಳಿದೆಯಲ್ಲ ಅವರಿಗೆ ಬಿಜೆಪಿಗೆ ಹೋಗಲಿಕ್ಕೆ ಆಗಿಲ್ಲ ಅವರು ಸ್ವಲ್ಪ ದಾಳವನ್ನು ಇಟ್ಕೊಂಡ್ರು ಆಮೇಲೆ ಸಿದ್ದರಾಮಯ್ಯನವರು ಈ 94 ಇಲೆಕ್ಷನ್ನಲ್ಲೆಲ್ಲ ಆಗಲೇ ಅಲ್ಲ 54 ಸೀಟ್ ಬಂದದ್ದು ಅದೇ ಲಾಸ್ಟ್ ಅವರಿಗೆ ಅಲ್ಲಿ ಅವರಿಗೆ ಮೆಜಾರಿಟಿ ಬಂತು ಮೆಜಾರಿಟಿ ಬಂತು 110 110 ಸೀಟ್ ಬಂತು ಆನಂತರ 2004 ಜೆಡಿಎಸ್ ಆದ ನಂತರ ಅತ್ಯಂತ ಬಂತು ಅದರಿಂದ ಆ ಮುಸ್ಲಿಂ ಓಟುಗಳು ಯಾವತ್ತು ಕಾಂಗ್ರೆಸ್ಸಿಗೆ ವಾಪಸ್ ಬರಲಿಕ್ಕೆ ಶುರುವಾದ ನಂತರ ಅದು ಅವರ ಕೈಯಲ್ಲಿ ಉಳಿದಿರಲಿಲ್ಲ ಅದನ್ನು ಇಟ್ಟುಕೊಳ್ಳೋ ಪ್ರಯತ್ನವನ್ನು ಕೂಡ ಇವರು ಮಾಡಿಲ್ಲ ಅಂತ ಅಂದ್ರೆ ಈ ಜಾತ್ಯಾತೀತತೆ ಅಥವಾ ಧರ್ಮ ನಿರಪೇಕ್ಷತೆ ಏನಿದೆ ಅದನ್ನೊಂದು ವ್ಯಾಲ್ಯೂ ಆಗಿ ಅವರಿಗೆ ಯಾವಾಗಲೂ ಕೂಡ ಅವರಿಗೆ ಇಂಪಾರ್ಟೆಂಟ್ ಅಂತ ಅನಿಸಿಲ್ಲ ಅದು ಈ ಎರಡು ಕಾರಣಗಳಿಗೋಸ್ಕರ ಬಹುಶಃ ಅದಕ್ಕೆ ಒಂಥರ ಅಂಟಿಕೊಂಡಿದ್ದಂಗೆ ಜಾತ್ಯತೀತೆ ಅಂದ್ರೆ ಏನು ಅದು ಯಾವ ಡಿಕ್ಷನರಿ ಇದೆ ಕುಮಾರಸ್ವಾಮಿ ಉಡಾಪೆ ಆಗಿ ಅದನ್ನೆಲ್ಲ ಮಾತಾಡಿ ಆದ್ರೆ ಕುಮಾರಸ್ವಾಮಿಗೆ ಒಂದು ಒಂದು ಸೈದ್ಧಾಂತಿಕವಾದ ಒಂದು ಸ್ಪಷ್ಟತೆ ಇಲ್ಲ ಅವರೀಗ ನೋಡಿ 6 ತಿಂಗಳು ಆಗಿಲ್ಲ ಆರ್ಎಸ್ಎಸ್ಗೆ ಬೈದು ಪೇಶ್ವೆಗಳ ವರ್ಣಿ ಆ ಪ್ರಹ್ಲಾದ್ ಜೋಶಿನ ಡೈರೆಕ್ಟ್ ಇಟ್ಕೊಂಡು ಬ್ರಾಹ್ಮಣರು ಎಲ್ಲ ಈ ರೀತಿ ಅವರಂತ ಬೈದಾಕ್ಬಿಟ್ರು ಪ್ರಜಾವಾಣಿಯಲ್ಲಿ ಆರ್ಎಸ್ಎಸ್ ನಾನೊಂದು ಪುಸ್ತಕ ಓದಿದೆ ಅಂತ ಹೇಳಿ ಇಷ್ಟುದ್ದ ಲೇಖನ ಬರೆದ್ರು ಇವನು 3-4 ತಿಂಗಳಾಗಲಿಲ್ಲ ಪಲ್ಟಿ ಹೊಡೆದ್ರು ಸೊ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಸೈದ್ಧಾಂತಿಕವಾದ ಈ ಆತ್ಮವಂಚನೆ ಮಾಡಿಕೊಂಡು ಇನ್ನೊಬ್ಬ ರಾಜಕಾರಣಿ ನನಗೆ ನನಗಂದು ಸದ್ಯ ಕಾಣ್ತಿಲ್ಲ ಅವ್ರು ಎಲ್ಲರೂ ಕುಮಾರಸ್ವಾಮಿ ಅವರ ಬಗ್ಗೆ ಮಾತ್ರ ಹೇಳಬೇಕಾ ನಾವು ದೇವೇಗೌಡರ ಬಗ್ಗೆ ಕೂಡ ಈಗ ಈಗ ಅದು ಮಾಡಬೇಕಾಗುತ್ತೆ ಈಗ ದೇವೇಗೌಡರು ಕೂಡ ಅವರ ಮೌನವೂ ಕೂಡ ಇದೆ ಅವ್ರ ಮೌನ ಮೌನ ಅಲ್ಲ ಇದು ಸಹಕಾರನೂ ಇದೆ ಹೌದಲ್ಲ ಈಗ ಅವರೇ ಹೋಗಿ ಈ ಡೀಲ್ ಮಾಡ್ಕೊಂಡು ಬಂದ ರೀತಿಯಲ್ಲಿ ಈಗ ಅಮಿತ್ ಶಾನ ಹತ್ರ ಹೋಗಿ ಮಾತಾಡಿ ನರೇಂದ್ರ ಮೋದಿ ಅವರನ್ನ ಇಟ್ಕೊಂಡು ಮಾತಾಡಿ ಅವರು ಮಾಡ್ಕೊಂಡು ಬಂದಿದ್ದಾರೆ ಆಮೇಲೆ ಈ ಇಂಡಿಯಾ ಫಾರ್ಮೇಷನ್ ಆಗುವಾಗ ಒಬ್ಬ ವಿರೋಧ ಪಕ್ಷಗಳ ಕೂಟ ಇವರೇನ ಅದಕ್ಕೆ ಆಸಕ್ತಿಯನ್ನು ತೋರಲಿಲ್ಲ ಅವ್ರು ಕರೆದಿಲ್ಲ ಅಂತ ಹೇಳ್ತಾರೆ ಆದರೆ ಇವರು ಕೂಡ ಅದಕ್ಕೆ ಆಸಕ್ತಿ ತೋರಲಿಲ್ಲ ಆಗಲೇ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದರು ಅವರು ಅದರಿಂದ ಇದು ಇವತ್ತಿನ ಈ ಮೈತ್ರಿ ಇದೆಯಲ್ಲ ದೇವೇಗೌಡರ ಸಂಪೂರ್ಣ ಆಶೀರ್ವಾದದೊಂದಿಗೆ ಅದರಲ್ಲಿ ರೇವಣ್ಣನ ಆಶೀರ್ವಾದ ಇಲ್ಲ ಇದೆ ಇಲ್ಲವೋ ಎನ್ನುವುದು ಮುಂದಿನ ದಿನಗಳಲ್ಲಿ ನೋಡಬೇಕು ಅದು ಏನಾಗ್ತಾ ಇದೆ ಅಂತ ಅದು ಬಿಟ್ಟರೆ ದೇವೇಗೌಡರ ಸಂಪೂರ್ಣ ಆಶೀರ್ವಾದ ಇತ್ತು ಅದು ನಡೆದಿದೆ ಅದರಿಂದ ಈಗ ಈ ಜನತಾ ದಳ ಎಸ್ ಏನಿದೆ ಅದು ಅದರ ಅದರ ಟ್ರಾಜೆಕ್ಟ್ ನೋಡಿದರೆ ಅದರ 1999 ಅದರ ಟ್ರಾಜೆಕ್ಟ್ ನೋಡಿದರೆ ಅದು ಒಂದು ರಾಷ್ಟ್ರೀಯ ಪಕ್ಷದ ಒಂದು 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 ಘಟಕ ಆಗಿ ಆಗಿದೆ ಅಂದರೆ ಅದಕ್ಕೊಂದು ರಾಷ್ಟ್ರೀಯ ಪಕ್ಷ ಅನ್ನುವ ರೀತಿಯಲ್ಲಿ ಅದು ಅದು ಅಂದರೆ 99 ಜೆ ಡಿ ಯು ಒಂದು ಆಯಿತು ಜೆ ಡಿ ಎಸ್ ಒಂದು ಆಯಿತು ಜೆ ಡಿ ಎಸ್ ದೇವೇಗೌಡ ಪಟೇಲ್ ಗ್ರೂಪ್ ಜೆ ಡಿ ಯು ಆಯಿತು ಸೊ ಅದಕ್ಕೆ ಆಗ ಒಂದು ರಾಷ್ಟ್ರೀಯ ಪಕ್ಷದ ಏನೋ ಒಂಥರ ಕ್ಯಾರೆಕ್ಟರ್ ಇತ್ತು
ರಾಷ್ಟ್ರೀಯ ಪಕ್ಷದಿಂದ ಅದೊಂದು ರಾಜ್ಯ ಪಕ್ಷ ಆಯಿತು, ರಾಜ್ಯ ಪಕ್ಷದಿಂದ ಒಂದು ಪ್ರಾದೇಶಿಕ ಪಕ್ಷ ಆಯಿತು, ಪ್ರಾದೇಶಿಕ ಪಕ್ಷದಿಂದ ಒಂದು ಜಿಲ್ಲೆಯ ಪಕ್ಷ ಆಯಿತು, ಜಿಲ್ಲೆಯ ಪಕ್ಷದಿಂದ ಒಂದು ಜಾತಿಯ ಪಕ್ಷ ಆಯಿತು, ಒಂದು ಜಾತಿಯ ಪಕ್ಷದಿಂದ ಒಂದು ಕುಟುಂಬದ ಪಕ್ಷಕ್ಕೆ ಬಂದು ನಿಂತಿದೆ ಈಗ. ಓಕೆ, ಈ ಕುಟುಂಬದ ಪಕ್ಷದ ಪರ್ಸೆಪ್ಷನ್ ಅದರ ಸುತ್ತ ಬಿಲ್ಡ್ ಆದ ಕಾರಣನೇ ಬಹುಶಃ ಒಕ್ಕಲಿಗರು ಕೂಡ ಅದಕ್ಕೆ ಓಟ್ ಹಾಕುವಂಥದ್ದನ್ನು ಕಡಿಮೆ ಮಾಡಿದ್ರು. ಈಗ ಇನ್ನು ಅದನ್ನು ನಾವು ಯಾವ ರೀತಿ ಗ್ರಹಿಸಬೇಕು, ಈ ಪಕ್ಷದ ಕ್ಯಾರೆಕ್ಟರ್ ಇದೆಲ್ಲ? ನನಗೆ ಮೊದಲಿಂದ ನನಗೆ ಅನಿಸಿದು ಒಂದು ನನಗೆ ಆ ಮಟ್ಟಿಗೆ ನಾನು ಬಹುಶಃ ನೀವು ನಾವು ಎಲ್ಲರೂ ಒಂದು ಕರ್ನಾಟಕಕ್ಕೆ ಕೂಡ ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷ ಇರಬೇಕಂತ ಬಯಸ್ತೀವಿ. ನಾನು ನಿಮ್ಮದನ್ನು ಕೂಡ ನಾವು ಹೇಳಿದ್ದೇವೆ, ನಾವೆಲ್ಲ ಅದನ್ನು ಬಯಸ್ತೀವಿ. ನನಗೆ ದೇವೇಗೌಡರ ಬಗ್ಗೆ ಬಹಳ ಒಂಥರ ಅವರ ಸಿಟ್ಟು ಅಂತ ನಾನು ಹೇಳೋದಿಲ್ಲ, ಒಂದು ಅಸಮಾಧಾನ ಇರ್ಬೋದು. ದೇವೇಗೌಡರಿಗೆ ಒಂದು ಪ್ರಾದೇಶಿಕ ಪಕ್ಷವನ್ನು ಬೆಳೆಸುವ ಒಂದು ಅವಕಾಶ ಬಂದಿತ್ತು. ಇವತ್ತು ನಾವೆಲ್ಲ ಬಿಜೆಪಿಯನ್ನು ವಿರೋಧಿಸ್ತೇವೆ. ಬಿಜೆಪಿಯನ್ನು ಎಲ್ಲ ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷ ಸ್ಟ್ರಾಂಗ್ ಆಗಿದೆ ಅಲ್ಲಿ ಬಿಜೆಪಿಗೆ ಒಳಗೆ ಪ್ರವೇಶ ಮಾಡಲಿಕ್ಕೆ ಆಗಿಲ್ಲ. ಈಗ ಅದು ತಮಿಳ್ನಾಡು ಇರ್ಬೋದು, ಕೇರಳ ಕಮ್ಯುನಿಸ್ಟ್ರು ಪ್ರಾದೇಶಿಕ ಪಕ್ಷವನ್ನು ಇಟ್ಕೊಂಡ್ರು ನೀವು, ಇಲ್ಲದಿದ್ದರೆ ನೀವು ಆಂಧ್ರ ಪ್ರದೇಶ ನೋಡ್ಬೋದು, ತೆಲಂಗಾಣ ನೋಡ್ಬೋದು. ಇಲ್ಲಿ ಪ್ರಾದೇಶಿಕ ಪಕ್ಷ ಮಮತಾ ಇದು ಇರ್ಬೋದು, ಲಾಲು ಇರ್ಬೋದು, ಎಲ್ಲ ಕಡೆ ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷ ಸ್ಟ್ರಾಂಗ್ ಆಗಿದೆ ಅಲ್ಲಿ ಆಗಿಲ್ಲ. ಕರ್ನಾಟಕದಲ್ಲಿ ಬಿಜೆಪಿ ಪ್ರವೇಶಕ್ಕೆ ಒಂದು ಕಾರಣ ಏನಂದ್ರೆ ಇಲ್ಲಿ ಪ್ರಾದೇಶಿಕ ಪಕ್ಷವನ್ನು ಬೆಳೆಸುವ ಜವಾಬ್ದಾರಿ ಇವರ ಮೇಲೆ ಇತ್ತು, ಇವರು ಅದನ್ನು ಬಿಟ್ಕೊಟ್ರು. ಯಾವಾಗ ಕುಮಾರಸ್ವಾಮಿ ಅವರ ಜೊತೆ ಹೋಗಿ ರಾಜಕೀಯ ಮೈತ್ರಿ ಮಾಡ್ಕೊಂಡು ಅದೇ ದೊಡ್ಡ ಎಂಟ್ರಿ ಪಾಯಿಂಟ್, ಅಲ್ಲಿ ಅಲ್ಲಿಂದ ಒಂದು ಎಂಟ್ರಿ ಪಾಯಿಂಟ್. ಅದರ ನಂತರ ಅವರು ಅಧಿಕಾರ ಸುಮ್ಮನೆ ಬಿಟ್ಟುಕೊಟ್ಟು ಬಿಟ್ಟಿದ್ರೆ ಆಗ್ಲೂ ಆಗ್ತಾ ಇತ್ತು. ಹಾಗೆ ನೋಡಿದ್ರೆ ಆ ಸಿಂಪತಿಯಿಂದ ಬಂದಿದ್ದು ಸಿಂಪತಿಯಿಂದಲೇ ಬಂದದ್ದು. ಯಡಿಯೂರಪ್ಪ ಅವರು ಲಿಂಗಾಯತ ನಾಯಕರಾಗಿ ಅಲ್ಲಿವರೆಗೆ ಆಗಿರಲಿಲ್ಲ, ಅದು ಅವರು ಇವರೇ ಕೊಟ್ಟದ್ದು, ಅವಕಾಶವನ್ನು ಕೊಟ್ಟದ್ದು. ಅದರಲ್ಲಿ ದೇವೇಗೌಡರದ್ದು ಪಾಲಿತ್ತು. ಕುಮಾರಸ್ವಾಮಿಗೆ ಬಹುಶಃ ಅಧಿಕಾರ ಹಸ್ತಾಂತರ ಮಾಡುವಂತ ಇಟ್ಕೊಂಡು, ಯಾಕಂದ್ರೆ ಅವ್ರಿ ನೋಡಿ ಆ ದಿನಗಳಿಂದ ಕುಮಾರಸ್ವಾಮಿಗೆ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡು ಮುಂದುವರಿಬೇಕಂತಲೇ ಇತ್ತು. ಅದನ್ನು ಇವರು ಇನ್ನೊಮ್ಮೆ ಏನಾದ್ರು ಪ್ರಧಾನಿ ಆಗುವ ಅವಕಾಶ ಇತ್ತಂತ ಆ ಕಾಲದಲ್ಲಿ ಅದು ಐಡಿಯಾಲಜಿ ಏನಲ್ಲ ಅಂತ ಮಾಡಿದ್ರು. ಅದರಿಂದ ಆ ಅವಕಾಶಗಳು ಆಗ್ಲೇ ಅಂದ್ರೆ ಜೆ ಡಿ ಎಸ್ ಯಾವಾಗ ಹಾದಿ ತಪ್ಪಿದೆ ಅಂದ್ರೆ ಆ ದಿನಗಳಿಂದಲೇ ಅದು ತಪ್ತಾ ಬಂದಿದೆ. ನನಗೆ ಒಂದು ನೆನಪಾಗ್ತದೆ, ಈಗ ಯೋಗೇಂದ್ರ ಯಾದವ್ ಒಮ್ಮೆ ಅಂದರೆ 2019 ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ನಾಶ ಆಗಬೇಕು ಅಂತ ಹೇಳಿದ್ರು. ಅಂದರೆ ಅವರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಮಾತಾಡಿದ್ದಲ್ಲ ಅವರು ಯಾಕೆ ಆಗಿ ಹೇಳಿದ್ರು ಅಂತಂದರೆ, ಕಾಂಗ್ರೆಸ್ ಇದ್ದ ಅಷ್ಟು ಕಾಲ ಬಿ ಜೆ ಪಿಯನ್ನು ಎದುರಿಸುವಂಥ ಒಂದು ಸಶಕ್ತವಾದಂಥ ಒಂದು ಸೆಕ್ಯುಲರ್ ಪಾರ್ಟಿ ಇರುವುದಿಲ್ಲ. ಆದ ಕಾರಣ ಅದು ಹೋಗಿಬಿಡಲಿ, ಹೋದ ನಂತರ ಆ ಜಾಗದಲ್ಲಿ ಒಂದು ಸೆಕ್ಯುಲರ್ ಆದಂಥ ಒಂದು ಪಾರ್ಟಿ ಉದಯಿಸುತ್ತೆ ಅನ್ನುವ ಅರ್ಥದಲ್ಲಿ ಹೇಳಿದ್ದು. ಅದೇ ರೀತಿಯಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಅಟ್ಲೀಸ್ಟ್ ಕಳೆದ 10-20 ವರ್ಷದಿಂದ ಪ್ರಾದೇಶಿಕ ಪಕ್ಷದ ಬಗ್ಗೆ ಯಾರು ಮಾತಾಡೋದನ್ನು ಕೂಡ ನಿಲ್ಲಿಸಿದ್ದು ಯಾಕೆ ಅಂತಂದರೆ ಜೆ ಡಿ ಎಸ್ ಅನ್ನೋದು ಒಂದು ಇದೆ ಅಂತ. ಅದು ಆ ಕಡೆ ಒಂದು ಪ್ರಾದೇಶಿಕ ಪಕ್ಷನೂ ಆಗಿಲ್ಲ, ಅದಕ್ಕೆ ಯಾವ ಕ್ಯಾರೆಕ್ಟರ್ ಇರಲಿಲ್ಲ ಆ ಲೆಕ್ಕದಲ್ಲಿ. ಅದು ರೈತರ ಪಕ್ಷನೂ ಅಲ್ಲ, ಪ್ರಾದೇಶಿಕ ಪಕ್ಷನೂ ಅಲ್ಲ, ಒಕ್ಕಲಿಗರ ಪಕ್ಷನೂ ಅಲ್ಲ. ಅದನ್ನು ಹೇಗೆ ಕರಿಬೇಕು ಅನ್ನುವಂಥ ದ್ವಂದ್ವ ಅದನ್ನು ಅಧ್ಯಯನ ಮಾಡುವವರಿಗೆ ಎಲ್ಲರಿಗೂ ಇತ್ತು. ಈಗ ಜೆ ಡಿ ಎಸ್ ಬಿ ಜೆ ಪಿ ಜೊತೆ ಹೋದ ಕಾರಣ ಇನ್ನಾದರೂ ನಾವು ಪ್ರಾದೇಶಿಕ ಪಕ್ಷ ಅಂತ ಗುರುತಿಸೋದು ಕಷ್ಟ ಆಗುತ್ತೆ. ಅದರ ಫ್ಯೂಚರ್ ಏನಾಗುತ್ತೆ ಗೊತ್ತಿಲ್ಲ, ಅದರ ಬಗ್ಗೆ ಮತ್ತೆ ಮಾತಾಡೋಣ. ಈಗ ಜೆ ಡಿ ಎಸ್ ಈ ನಿಲುವನ್ನು ತೆಗೆದುಕೊಂಡು ಬಿ ಜೆ ಪಿ ಜೊತೆ ಹೆಚ್ಚು ಕಡಿಮೆ ಒಂಥರ ಮರ್ಜರ್ ಅಂತಲೇ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ರೀತಿ ಹೋಗಿರುವ ಕಾರಣ ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಉದಯಿಸಲಿಕ್ಕೆ ಒಳ್ಳೆಯ ಅವಕಾಶ ಇದೆ ಅಂತ ನಿಮ್ಗೆ ಅನಿಸುತ್ತಾ, ಅಥವಾ ಒಂದು ಅವಕಾಶ ಸೃಷ್ಟಿ ಆಯ್ತಿದ್ರೆ ಈ ಮೂಲಕ ಅಂತ ಅನಿಸುತ್ತಾ? ಅಲ್ಲ, ಕರ್ನಾಟಕದಲ್ಲಿ ಯಾವತ್ತು ಇಲ್ಲಿಯ ಜನ ಪ್ರಾದೇಶಿಕ ಪಕ್ಷವನ್ನು ಬೆಳೆಸುವ ಒಂದು ಉತ್ಸಾಹ ತೋರಲಿಲ್ಲ. ಈಗ ಬೇರೆ ಬೇರೆ ನೀವು ಒಂದು ಹಿಸ್ಟ್ರಿ ತಗೊಂಡು ಬನ್ನಿ. ಉದಾಹರಣೆಗೆ ದೇವರಾಜ ಅರಸು ಅವರಿಂದ ಪ್ರಾರಂಭ ಆಯಿತು. ಅವರ ಕಾಂಗ್ರೆಸ್ಸಿಂದ ದೂರ ಆದ ನಂತರ ಅವರದೊಂದು ಔಟ್ಫಿಟ್ ಕಟ್ಕೊಂಡ್ರು, ಓ ಅಂತ ಏನು ಯು ಅಂತ ಕಟ್ಕೊಂಡ್ರು. ಅದರ ನಂತರ ಅದರ ಪರಿಣಾಮನೇ ಅದು ಕ್ರಾಂತಿರಂಗ ರಚನೆ ಆಯಿತು. ಅದರ ನಂತರ ಮೊದಲ ಬಾರಿಗೆ ಬಹುಶಃ ದೇವರಾಜ ಅರಸು ಇದ್ದಿದ್ರೆ ಒಂದು ಪ್ರಾದೇಶಿಕ ಪಕ್ಷವಾಗಿ ಇಮೇಜ್ ಇತ್ತು. ಮತ್ತು ಬಹುಶಃ 83 ರಾಮಕೃಷ್ಣ ಹೆಗಡೆ ಅಲ್ಲ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿ, ಅದರ ನಂತರದ ಒಂದು ಅವಕಾಶ ಗೋಕಾಕ್ ಚಳವಳಿ ನಂತರ ರಾಜ್ಕುಮಾರ ಪ್ರವೇಶದಿಂದ ಅದು ಬಂತು. ಇದು ಬಿಟ್ಟರೆ ಆ ನಂತರ ನೋಡಿ ಬಂಗಾರಪ್ಪ 10% ಓಟ್ ತಗೊಂಡ್ರು, 7.5% ಓಟ್ ತಗೊಂಡ್ರು 10 ಸೀಟ್ ಬಂತು ಅವರು ಕರ್ನಾಟಕ ಕಾಂಗ್ರೆಸ್ ಪಾರ್ಟಿ. ಆ ಎಲ್ಲ ಅವಕಾಶಗಳಲ್ಲಿ ಏನಾಯ್ತದೆ, ನೀವು ಪ್ರಾದೇಶಿಕ ಪಕ್ಷಗಳು ಬೇರೆ ಕಡೆ ಹುಟ್ಟುಕೊಂಡ ರೀತಿ ನೋಡಿ, ಅದು ಇಲ್ಲಿ ಏನಾಯ್ತು ಅಂದ್ರೆ ಬಂಗಾರಪ್ಪ ಅರಸುಗೆ ತನಗೆ ಅನ್ಯಾಯ ಆಯ್ತು ಅಂತ ಪಾರ್ಟಿ ಮಾಡಿರೋದು, ಬಂಗಾರಪ್ಪ ತನಗೆ ಅನ್ಯಾಯ ಆಯ್ತು ಅಂತ ಪಾರ್ಟಿ ಮಾಡಿರೋದು, ಯಡಿಯೂರಪ್ಪ ತನಗೆ ಅನ್ಯಾಯ ಆಯ್ತು ಅಂತ ಪಾರ್ಟಿ, ಶ್ರೀರಾಮುಲು ಇದು ಈ ಇದು ಪರಂಪರೆ ಇದೆಲ್ಲ. ಈಗ ಅದು ತೆಲುಗು ಬಿಡ್ಡ ಅಂತ ಎನ್ ಟಿ ರಾಮರಾವ್ ಇಡೀ ಆಂಧ್ರ ತೆಲುಗರ ಸ್ವಾಭಿಮಾನದ ಸಂಕೇತವಾಗಿ ಉದಿಸಿ ಬಂದ. ನೀವು ತಮಿಳ್ನಾಡು ನೋಡಿದ್ರೆ ಅದು ಬೇಸಿಕಲಿ ಅದೊಂದು ಮೂಮೆಂಟ್ ಡ್ರಿವನ್ ಚಳವಳಿ, ದ್ರಾವಿಡ ಚಳವಳಿಯ ಭಾಗವಾಗಿ ಬಂದದ್ದು.
ಅದರಿಂದಾಗಿ ತೆಲುಗು ದೇಶಂನ ಒಂದಷ್ಟು ವರ್ಷ ಆಳಿದ್ದು, ಇವತ್ತು ಬೇರೆ ಬೇರೆ ಸ್ಪ್ಲಿಟ್ ಆಯಿತು, ಅದು ಬೇರೆ ರೀತಿ ಬರ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಆ ರೀತಿಯ ಒಂದು ಅವಕಾಶ ಇತ್ತು 83ರಲ್ಲಿ ಕ್ರಾಂತಿರಂಗ ಬಂದಾಗ, ರೈತ ಚಳವಳಿ, ಭಾಷಾ ಚಳವಳಿ ಮತ್ತು ನಿಮ್ಮ ದಲಿತ ಚಳವಳಿ ಇದರ ಮೂಲಕ ಒಂದು ಪೊಲಿಟಿಕಲ್ ಪಾರ್ಟಿ ಎಮರ್ಜ್ ಆಗಲಿಕ್ಕೆ ಅವಕಾಶ ಇತ್ತು. ಅದನ್ನು ರಾಮಕೃಷ್ಣ ಹೆಗಡೆಯವರು ಹಾಳು ಮಾಡಿಬಿಟ್ರು, ಇಡೀ ಚಳವಳಿಯನ್ನು ಧ್ವಂಸ ಮಾಡಿಬಿಟ್ರು. ಅದರ ನಂತರ ನೀವು ಅದರ ನಂತರ ಎಲ್ಲಿ ಚಳವಳಿ ಇದೆ 80ರ ದಶಕದ ನಂತರ? ಅದರಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಆ ಒಂದು ಸಿನಿಮಾ ನಟರುಗಳನ್ನು ಈಗ ಎನ್ ಟಿ ರಾಮರಾವ್ ಅವರ ಮೇಲೆ ಹಿಂದೆ ಹೋದವರು, ಇಲ್ಲದ್ರೆ ಎಂ ಜಿ ರಾಮಚಂದ್ರನ್ ಜಯಲಲಿತಾ ಹಿಂದೆ ಹೋದವರು, ಅಂತ ಒಂದು ಟ್ರೆಂಡ್ ಅಂತದ್ದು ಇಲ್ಲ ಇಲ್ಲಿ. ಅದರಿಂದ ನನಗೇನು ಇವತ್ತು ಸದ್ಯಕ್ಕೆ ನಾನು ಹೇಳ್ತಾ ಇರೋದು, ಇನ್ನೊಂದು 5 ವರ್ಷಕ್ಕೆ 10 ವರ್ಷಕ್ಕೆ ಕನಿಷ್ಠ 5 ವರ್ಷಕ್ಕೆ ಇಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಎಮರ್ಜ್ ಆಗ್ತಾ ಇದೆ ಅನ್ನೋದು ನಮಗೆ ನನಗಂತ ಏನು ಅನಿಸೋದು ಅಲ್ಲ. ಈಗ ಒಂದು ಸ್ಪೇಸ್ ಕ್ರಿಯೇಟ್ ಆಯ್ತಾ ಇದರಿಂದ ಈಗ ಜನತಾದಳ ಅಲ್ಲಲ್ಲ. ಈಗ ಇದು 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 ಅಲ್ಟಿಮೇಟ್ ಎಲ್ಲಿ ಹೋಗುತ್ತೆ ಅಂದರೆ, ನೀವು ರಾಷ್ಟ್ರದ ರಾಜಕಾರಣ ನೋಡಿದರೆ, ರಾಜಸ್ಥಾನದಲ್ಲಿ ಬೈರನ್ ಶಿಕಾವತ್ ಇದ್ದಾರಲ್ಲ, ಅವರು ಜನತಾದಳದ ಬೆಂಬಲ ತಗೊಂಡು 90ರಲ್ಲಿ ಮಾಡಿದ್ರು, ಅದ ನಂತರ ಅದನ್ನು ಆಪೋಷಣ ತಗೊಂಡ್ರು. ಅಲ್ಲಿಗೆ 2-ಪಾರ್ಟಿ ಸಿಸ್ಟಮ್. ಗುಜರಾತ್ನಲ್ಲಿ ಜನತಾದಳನ್ನು ಆಪೋಷಣ 2 ಪಾರ್ಟಿಗಳು ತಗೊಂಡ್ರು, ಅಲ್ಲಿ 2-ಪಾರ್ಟಿ ಸಿಸ್ಟಮ್. ಮಧ್ಯಪ್ರದೇಶದಲ್ಲಿ ಆಪೋಷಣ ತಗೊಂಡ್ರು, ಅಲ್ಲಿ 2-ಪಾರ್ಟಿ ಸಿಸ್ಟಮ್. ಬಹುಶಃ ಕರ್ನಾಟಕದಲ್ಲಿ ಆ 2 ಪಾರ್ಟಿ ಇವತ್ತು ಜನತಾದಳ ಎಲ್ಲಿಯವರೆಗೆ ಬಿಜೆಪಿ ನೋಡಿ, ಬಿ ಜೆ ಪಿ ಜೊತೆ ಹೋದ ಪಾರ್ಟಿಗಳನ್ನೆಲ್ಲವನ್ನು ನೋಡಿ, ಒಂದು ಅವರು ಹೆದರಿ ವಾಪಸ್ ಬಂದಿದ್ದಾರೆ, ಇಲ್ಲದ್ರೆ ನಾಶ ಆಗಿದೆ. ಯಾರು ಬಿ ಜೆ ಪಿ ಜೊತೆ ಸೇರಿ ಅವರೊಂದು ಸ್ಟ್ರಾಂಗ್ ಆಗಿ ಬೆಳೆದ ಉದಾಹರಣೆ ಇಲ್ಲ. ರಾಮ್ ವಿಲಾಸ್ ಪಾಸ್ವಾನ್ ಇಂದ ಹಿಡಿದು ನೀವು ಕಾಶ್ಮೀರದ ಎಕ್ಸಾಂಪಲ್ ತಗೊಳ್ಳಿ, ಬಿಹಾರದ ಎಕ್ಸಾಂಪಲ್ ತಗೊಳ್ಳಿ, ಕೆಲವರು ಈಗ ನಿತೀಶ್ ಕುಮಾರ್ ಅಂತ ಹೊರಗೆ ಬಂದ್ರ ಜೆ ಡಿ ಯು ಇದೆ ಅದೌದು, ಅದೇ ಅದೇ ಹೊರಗೆ ಬಂದ್ರು ಅವರು. ಅವ್ರು ಬಿ ಜೆ ಪಿ ಜೊತೆ ಸೇರಿ ಅವರಿಗೆ ಗೊತ್ತಾಯ್ತು ಇದು ನನ್ನನ್ನು ಬೆಳಿಲಿಕ್ಕೆ ಬಿಡುದಿಲ್ಲ ಅಂತ. ಅದರಿಂದ ಇಲ್ಲಿ ಸದ್ಯಕ್ಕೆ ನನಗೆ ಅನಿಸೋದು, ಇಲ್ಲಿ ಒಂದು 2-ಪಾರ್ಟಿ ಸಿಸ್ಟಮ್ ಬರುವ ಎಲ್ಲ ಸಾಧ್ಯತೆಗಳು ಕಾಣುತ್ತೆ. ಇದು ಅಂದ್ರೆ ಜೆ ಡಿ ಎಸ್ ಮಟ್ಟಿಗೆ ಒಂಥರ ಸುಸೈಡಲ್. ಆದರೆ ಇನ್ನೊಂದು ರೀತಿಯಲ್ಲಿ ಯೋಚಿಸುವತ್ತಿಗೆ, ಒಂದು ರೀತಿಯಲ್ಲಿ ಜೆ ಡಿ ಎಸ್ನ ಅಂತ್ಯ ಏನಿದೆ ಅದು ಒಂಥರ ಗೋಚರ ಆಗ್ತಿತ್ತು ನಮಗೆ. ಈಗ ಚುನಾವಣೆಯಿಂದ ಚುನಾವಣೆಗೆ ಅದು ಇಳಿತಾ ಇತ್ತು, ಅಲ್ಲಿಂದ ದೊಡ್ಡ ಒಂದು ಪ್ರಯತ್ನ ಆಗ್ತಾ ಇರಲಿಲ್ಲ. ಒಂದು ಪ್ರಯತ್ನ ಆಗಿದ್ದರೆ ಬಹುಶಃ ನೀವು ಹೇಳಿದ ಹಾಗೆ ಜೆ ಡಿ ಎಸ್ಗೆ ಬೆಳೆಯುವಂಥ ಎಲ್ಲ ಅವಕಾಶವೂ ಇತ್ತು, ಆ ಸ್ಪೇಸ್ ಕರ್ನಾಟಕದಲ್ಲಿ ಇತ್ತು. ಅದನ್ನು ಅವರು ಬಳಸಿಕೊಳ್ತಿರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದು ಒಂಥರ ಡಿಕ್ಲೈನ್ ಹಾದಿಯಲ್ಲಿತ್ತು. ಸೊ ಈಗ ಈ 20-23 ಚುನಾವಣೆ ಆದ ನಂತರ ಬಿ ಜೆ ಪಿ ಜೊತೆ ಇವರು ಸಖ್ಯ ಮಾಡಿಕೊಳ್ಳದೆ ಹೋಗಿದ್ದರೆ ಆ ಅಂತ್ಯ ಇನ್ನೂ ಸ್ವಲ್ಪ ಬೇಗನೆ ಆಗ್ತಿತ್ತು ಅಂತ ನನಗೆ ಅನಿಸುತ್ತೆ. ಅದನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದಂಗೆ ಆಗಿದೆ. ಆದರೆ ಆ ಸಮಸ್ಯೆಯನ್ನು ಅವರು ನಿವಾರಿಸಿಕೊಂಡಾಗೆ ಆಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ. ಅಂದರೆ ಈಗ ಯಾಕೆಂತಂದರೆ ಜೆ ಡಿ ಎಸ್ ಯಾರನ್ನು ಅದರ ಪ್ರಬಲ ಎದುರಾಳಿ ಯಾರು ಅಂತಂದರೆ, ಅಂದರೆ ಈಗ ಯಾವುದೇ ನೀವು ಕ್ಷೇತ್ರ ತೆಗೊಳ್ಳಿ, ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆದ್ದಲ್ಲಿ 2ನೇ ಅಥವಾ 3ನೇ ಸ್ಥಾನದಲ್ಲಿರೋದು ಕಾಂಗ್ರೆಸ್. ಅವರು ಬಿ ಜೆ ಪಿನ ಎದುರಿಸೋದಲ್ಲ, ಅವರು ಕಾಂಗ್ರೆಸ್ಸನ್ನು ಎದುರಿಸೋದು. ಆದ ಕಾರಣ ಈಗ ಇವರಿಗೆ ಬೇರೆ ಏನು ಅಂದರೆ ಅದನ್ನು ಅಲ್ಲಿ ಬಿ ಜೆ ಪಿ ಬಂದು ಆಕ್ಯುಪೈ ಮಾಡ್ತದೆ ಅನ್ನುವಂಥ ಒಂದು ಭಯ ಇದೆ ಅಲ್ಲ, ಆ ಭಯದಿಂದಾಗಿ ಹೇಗೂ ಅದು ಅವರು ಆಕ್ಯುಪೈ ಮಾಡ್ತಾರೆ. ಈಗ ನಾವು ಅವರ ಜೊತೆಗೆ ಹೋದರೆ ಅವರು ನಮ್ಮ ಸ್ಥಾನವನ್ನು ಕಬಳಿಸುವ ಅಥವಾ ನಮ್ಮ ಸ್ಪೇಸ್ ಏನಿದೆ ಅದನ್ನು ಕಬಳಿಸುವಂಥ ಒಂದು ಅವಕಾಶವನ್ನು ಸ್ವಲ್ಪ ಮಟ್ಟಿಗೆ ಮುಂದೂಡಿದಂಗೆ ಈ ಪ್ರಯತ್ನದಿಂದ ಆಗಿಲ್ವ? ಆ ಮಟ್ಟಿಗೆ ನೋಡುವತ್ತಿಗೆ ಒಂಥರ ಸ್ಟ್ರಾಟಜಿಕ್ ಅಂತ ಅನಿಸಲ್ಲ. ಅಲ್ಲ, ಅದಕ್ಕೆ ಕುಮಾರಸ್ವಾಮಿಗೆ ಬಹಳ ಲಾಂಗ್ ಟರ್ಮದ ವಿಷನ್ ಆಗಲಿ ಮತ್ತೊಂದು ಆಗಲಿ ಇಲ್ಲ. ಓಕೆ ಓಕೆ, ಅವರಿಗೆ ಅದೇ ಹೇಳಿದಲ್ಲ, ನೆಕ್ಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದರೆ ಇಲ್ಲಿ ಇನ್ನೂ 4-5 ವರ್ಷ ಇನ್ನೂ 4 ವರ್ಷ ಏನೂ ಆಗೋದಿಲ್ಲ ಅಂತ ಅವ್ರಿಗೆ ಗ್ಯಾರಂಟಿ ಆಗಿದೆ. ಇಲ್ಲಿ ಏನು ಬದಲಾವಣೆ ಆಗಲಿ, ಇಲ್ಲಿ ಅಧಿಕಾರ ಇಲ್ಲದೆ ಕುಮಾರಸ್ವಾಮಿ ನಾನು ಇನ್ನು ಬದುಕಲಾರೆ ಅನ್ನೋ ಪರಿಸ್ಥಿತಿ ಅಂತ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂತ. ನೀವು ನೋಡಿ, ಅವರು ಮುಖ್ಯಮಂತ್ರಿಯಾಗಿ ಬಂದ್ರಲ್ಲ, ಬಿಜೆಪಿ ಜೊತೆ ಸೇರಿದ್ರಲ್ಲ, ಆಗ್ಲೂ ಅವರ ಪಾಪ್ಯುಲಾರಿಟಿ ಕಡಿಮೆ ಆಗಿರಲಿಲ್ಲ. ಹೌದೌದು, ಆಯ್ತಾ. ಬಿಜೆಪಿ ಜೊತೆ ಕಟ್ಕೊಂಡು ವಚನ ಭ್ರಷ್ಟರ ಎಣಿಸ್ಕೊಂಡಾಗಲೂ ಅವರ ಪಾಪ್ಯುಲಾರಿಟಿ ಅಷ್ಟೊಂದು ಕಡಿಮೆ ಆಗಿಲ್ಲ. ಆದರೆ ಯಾವಾಗ ಅವರು ವಿರೋಧ ಪಕ್ಷದ ನಾಯಕರಾದ್ರು ಆಗ ಮಾತ್ರ ಆ ಡೆಸ್ಪರ್. ನೀವು ಇಡೀ ಯಡಿಯೂರಪ್ಪನ ವಿರುದ್ಧದ ತೀರ್ಥಯಾತ್ರೆ, ರೆಸಾರ್ಟು, ಎಲ್ಲ ಭಿನ್ನಮತದ ಚಟುವಟಿಕೆ ಕೇಂದ್ರ ಸ್ಥಾನದಲ್ಲಿದ್ದದ್ದು ಕುಮಾರಸ್ವಾಮಿ. ಅಂದರೆ ಮತ್ತೊಬ್ಬರನ್ನು ಅಧಿಕಾರದಲ್ಲಿರುವುದನ್ನು ನಾನು ಸಹಿಸುವುದಿಲ್ಲ. ಈಗ ಸಿದ್ದರಾಮಯ್ಯನವರ ವಿರುದ್ಧ ಹೇಗೆ ಅವರು ಈ ರೀತಿ ಒಂದು ದಾಳಿ ಮಾಡ್ತಾ ಇದ್ದಾರೆ, ಅಂಥದೇ ದಾಳಿಯನ್ನು ಯಡಿಯೂರಪ್ಪನ ವಿರುದ್ಧನೂ ಮಾಡಿದರು. ಆ್ಯಕ್ಚುಲಿ ಅವರು ನೀವು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅದು ಯಾವುದೇ ರೀತಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಿರಲಿ, ಅವರಿಗೆ ಒಂದು ಪಾಪ್ಯುಲಾರಿಟಿ ಇತ್ತು. ಉದಾಹರಣೆಗೆ ನಾರ್ತ್ ಕರ್ನಾಟಕದಲ್ಲಿ ದೇವೇಗೌಡರನ್ನು ಲಿಂಗಾಯತರು ಭಾಳ ಹತ್ತಿರ ತಗೊಂಡವರಲ್ಲ,
ಬಟ್ ಕುಮಾರಸ್ವಾಮಿ ಅಲ್ಲಿ ಬಹಳ ಪಾಪ್ಯುಲರ್ ಆಗಿದ್ರು. ನನಗೆ ಇನ್ನೂ ನೆನಪಿದೆ, ಡೆಲ್ಲಿಯಲ್ಲಿ ಬಂದು ಕೂತು ಒಮ್ಮೆ ಕುಮಾರಸ್ವಾಮಿ ಹೇಳ್ತಾ ಇದ್ರು, ಈ ನಾರ್ತ್ ಕರ್ನಾಟಕದಲ್ಲಿ ನಾನು ಹೋಗಿ ಸೇರ್ ಹೋದಾಗ ಸೇರುವ ಜನ ಒಂದು ಎಲ್ಲರೂ ಹೇಳ್ತಾ ಇದ್ರು, ರಾಮಕೃಷ್ಣ ಹೆಗಡೆ ಅವರಿಗೆ ಈ ರೀತಿ ಜನ ಸೇರ್ತಾ ಇದ್ರು, ಕೈ ಮುಟ್ತಾ ಇದ್ರು, ಅದು ಮಾಡ್ತಾರೆ, ಅವ್ರ ಪರಿಚಯ ಎಲ್ಲ ತೋರಿಸ್ತಾ ಇದ್ರು. ನನಗೆ ನಿಮ್ಮ ನೆನಪಿದೆ ಅಂದ್ರೆ ಆ ಒಂದು ಒಂದು ಬೆಂಬಲವನ್ನ ಆ ಜನಪ್ರಿಯತೆಯನ್ನು ಎಂಜಾಯ್ ಮಾಡ್ತಾ ಇದ್ರು. ಅದರಿಂದ ಬಹಳ ಸರಳ ಅಂದ್ರೆ ದೇವೇಗೌಡರ ತರ ಅಲ್ಲ ಅಂತ, ದೇವೇಗೌಡರಿಗೆ ಒಂದಿದೆ ಬಹಳ ಸೇಡು ತೀರಿಸಿಕೊಳ್ಳುವವರು, ಬಹಳ ಮನಸ್ಸಿನ ಮೈಂಡ್ ಗೇಮ್ ಇತ್ತು ಅದೆಲ್ಲ ಇತ್ತಲ್ಲ, ಅದೆಲ್ಲ ಬಹಳ ಸಿಂಪಲ್ ಆಗಿ ಎಲ್ಲರನ್ನು ಬ್ರದರ್ ಬ್ರದರ್ ಅಂತ ಹೇಳ್ಕೊಂಡು ಹೋಗುವ ಇದರಿಂದ ಒಂದು ಪಾಪ್ಯುಲಾರಿಟಿ ಬಂದಿತ್ತು ಅವ್ರಿಗೆ. ಆದರೆ ಅವರು ಯಾವಾಗ ಅಧಿಕಾರದ ಇಲ್ಲದ ವಿರೋಧ ಪಕ್ಷದವರು ಬಂದ್ರ ಒಂದಂದ್ರೆ ಅವರನ್ನು ಸಹಿಸಿಕೊಳ್ಳದೆ ಎನ್ನುವ ರೀತಿಯಲ್ಲಿ ಎಲ್ಲರ ಮೇಲೆ ದಾಳಿ ಮಾಡಿದ್ರು. ಆ ಇಡೀ ಅದರ ನಂತರ ನೋಡಿ, ಇವತ್ತು ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ಕೂಡಲೇ ಕಾಂಗ್ರೆಸ್ನ ವಿರುದ್ಧ ಬರಲಿಕ್ಕೆ ಶುರು ಮಾಡಿದ್ರು. ಅದರಿಂದ ಈ ಸದ್ಯದ ಅವರದ್ದು ಬಿ ಜೆ ಪಿ ಜೊತೆ ಹೋಗಲಿಕ್ಕೆ ಒಂದು ನನಗೆ ಕಾರಣ ಏನಂದರೆ, ಅವರಿಗೆ ಬಹುಶಃ ಅವರ ಮಗ ಈ ಜೆ ಡಿ ಎಸ್ ಅನ್ನು ಮುಂದುವರಿಸಿಕೊಂಡು ಹೋಗ್ತಾನೆ ಅನ್ನೋ ಭರವಸೆನೂ ಅವ್ರಿಗೆ ಇರಲಿಕ್ಕಿಲ್ಲ. ಈಗ ನಾನಿರುವಾಗ ಒಂದು ಏನಾದರೂ ಸೆಂಟ್ರಲ್ ಗಿಂಟ್ ಮಿನಿಸ್ಟರ್ ಆದರೆ ಆದಿತ್ತು. ಮತ್ತು ಅವ್ರಿಗೆ ಇನ್ನೊಂದು ಕಾಣ್ಬೋದು, ಈ ಬಿ ಜೆ ಪಿಯಲ್ಲಿ ಒಂದು ಅನಾಯಕತ್ವ ಕಾಣ್ತಾ ಇದೆ. ಅದು ಬಹುಶಃ ಮೋದಿಯವರ ಅವರ ಬಹಳ ಇಸ್ತಿಗೆ ಕೊಡುವ ಸೂಚನೆಗಳಿಂದ ಏನ್ ಕಾಣ್ತಾ ಇದೆ ಅಂದ್ರೆ, ಕರ್ನಾಟಕದ ಬಿಜೆಪಿ ನಾಯಕರು ಲೆಕ್ಕ ವಿರೋಧ ಪಕ್ಷದ ನಾಯಕ ಇವರೇ ರೀತಿಯಲ್ಲಿ ಬರ್ತಾ ಇದೆ. ಅದರಿಂದ ನಾನು ಏನಾದ್ರೂ ಈ ಇದರ ಮೂಲಕ ಏನಾದ್ರೂ ಒಳಗೆ ಬರ್ಲಿಕ್ಕೆ ಆಗುತ್ತೆ. ನಿಮ್ಮ ಪ್ರಕಾರ ಕುಮಾರಸ್ವಾಮಿ ಬಿಜೆಪಿ ಪ್ರೆಸಿಡೆಂಟ್ ಆದ್ರೂ ಆಗ್ಬೋದು ಅಂತ ಮರ್ಜಿ ಅಂದ್ರೆ ಸ್ಲೋಲಿ ಅದು ಬಂದು ಅದನ್ನು ಬಿಜೆಪಿ ಒಳಗಡೆ ಒಕ್ಕಲಿಗ ಲೀಡರ್ಗಳು ಹೇಗೆ ಸ್ವೀಕಾರ, ಈ ಬಿಜೆಪಿ ಒಳಗಡೆ ಇದೆ ಅಲ್ಲ ಬಹಳ, ಯಡಿಯೂರಪ್ಪ ನಂತರ ನಾವೇ ಅಂತ ಒಂದಷ್ಟು ಲಿಂಗಾಯತ ನಾಯಕರು ಕಾಯ್ತಾ ಕೂತಿದ್ರು, ಸಡನ್ ಬಸವರಾಜ ಬೊಮ್ಮಾಯಿ ಬಂದ್ರು, ಈಗ ಈ ಸಿ ಟಿ ರವಿ, ಅಶ್ವಥ್ ನಾರಾಯಣ, ಅಶೋಕ್ ಎಲ್ಲ ಕಾಯ್ತಾ ಇದ್ರು, ಸಡನ್ ಕುಮಾರಸ್ವಾಮಿನ ಎಂಟ್ರಿ ಆಗಿದೆ. ಅವ್ರು ಅದನ್ನ ಹೇಗೆ ಸ್ವೀಕಾರ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಸೆಂಟ್ರಲ್ ನಾಯಕತ್ವ ಬಿಜೆಪಿ ಆ ರೀತಿ ನೋಡ್ತಾ ಇದ್ರೆ ಬಹುಶಃ ಆ ಕನಸು ಕೂಡ ಇಲ್ಲ. ಸೆಂಟ್ರಲ್ ನಾಯಕತ್ವ ಇವರ ಮೇಲೆ ಅದನ್ನ ಇಂಪೋಸ್ ಮಾಡಿದ್ರೆ ಅವ್ರು ಏನ್ ಮಾಡುವಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಬೇರೆ ಏನು ದಾರಿ ಅದು. ಅವ್ರಿಗೇನಂದ್ರೆ ಮೋದಿ ಅವ್ರಿಗೆ ನನ್ನಿಂದಾಗಿ ಏನೋ ಮತ ಬರುತ್ತೇವೆ, ಇವರಿಂದಾಗಿ ಅಲ್ಲ. ಅದರಿಂದ ನೋಡಿ, ಬಾಳ ಈಗ ನಮ್ಮ ಹಿಂದಿನ ತಲೆಮಾರುಗಳು ಮತ್ತು 20-20 ವರ್ಷದಲ್ಲೆಲ್ಲ, ಮೊನ್ನೆ ಮೊನ್ನೆ ಮೈತ್ರಿ ಆದಾಗ ವಿಧಾನಸಭೆಯಲ್ಲಿ ಯಡಿಯೂರಪ್ಪನವರು ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಉದ್ದೇಶಿಸಿ ಏನು ಹೇಳಿ, ಯಾರಾದರೂ ನಂಬಿ ತಂದೆ ನಂಬಿಡಿ ಅಂತ ಓಪನ್ ಆಗಿ ಅಷ್ಟು ಮಾತಾಡಿದವರು. ಆದರೆ ಒಳಗಡೆ ಅಂದರೆ ಯಾವ ಬಿ ಜೆ ಪಿ ನಾಯಕರು ನನ್ನ ಪ್ರಕಾರ ಕರ್ನಾಟಕದಲ್ಲಿ ಕುಮಾರಸ್ವಾಮಿಯನ್ನು ಬಹಳ ಹೃತ್ಪೂರ್ವಕವಾಗಿ ಸ್ವೀಕಾರ ಮಾಡಿಲ್ಲ, ಇಲ್ಲಿ ದೇವೇಗೌಡರನ್ನಾಗಿ ಮಾಡಿಲ್ಲ. ಅದರಿಂದ ಆ ಮತದಾರರು ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದು ಕೂಡ ಒಂದು ಮಿಸ್ಟ್ರಿ ಇದೆ. ಅದೊಂದು ಮಿಸ್ಟ್ರಿ ಇದೆ ಅಲ್ಲ. ಮತದಾರರು ಜೆ ಡಿ ಎಸ್ ಅನ್ನು ಸ್ವೀಕರಿಸದೆ ಹೋದರೆ ಈ ಕಾರಣಕ್ಕೋಸ್ಕರ ಅದರಿಂದ ಲಾಭ ಆಗೋದು ಬಿ ಜೆ ಪಿಗೆ. ಈಗ ಬಿ ಜೆ ಪಿಯ ವ್ಯೂ ಪಾಯಿಂಟಿಂದ ನೀವು ನೋಡಿದಾಗ ಅವರು ಜೆ ಡಿ ಯುವನ್ನು ಮೊದಲು ಸೆಲ್ಕೊಂಡ್ರು, ಆ ಮೂಲಕ ಲಿಂಗಾಯತ್ ಮತಗಳನ್ನು ಪಡ್ಕೊಂಡ್ರು. ಈಗ ಬಹುಶಃ ಒಕ್ಕಲಿಗ ಮತಗಳನ್ನು ಪಡ್ಕೊಳ್ಳುವಂಥ ಒಂದು ಹಾದಿ ಈ ಮೂಲಕ ಬಿ ಜೆ ಪಿಗೆ ಕ್ರಿಯೇಟ್ ಆದಂಗೆ ಕಾಣುತ್ತೆ ನನಗೆ. ಯಾಕಂದರೆ ಲಿಂಗಾಯತರ ಮತಗಳು ಬಿ ಜೆ ಪಿಗೆ ಬಹುಶಃ ಅಷ್ಟೊಂದು, ನಾವೆಲ್ಲ ಹೇಳ್ತೇವೆ ಈಗ ಲಿಂಗಾಯತರು ಬಿ ಜೆ ಪಿಗೆ ಓಟಾಗ್ತಾರೆ, ಬಿ ಜೆ ಪಿಗೆ ಓಟಾಗ್ತಾರೆ ಅಂತ. ಆದರೆ ಲಿಂಗಾಯತರ ವಿಚಾರದಲ್ಲಿ ಬಿ ಜೆ ಪಿಗೆ ಏನೋ ಒಂದು ಸಣ್ಣ ಅನುಮಾನ ಇದ್ದಂಗೆ ಇದೆ ನನಗೆ. ಇದು ನಮಗೆ ಭಾಳ ಸ್ಟಡಿಯಾಗಿರಲ್ಲ, ಯಾವ ಕಾರಣ ಯಾವುದೇ ಕ್ಷಣದಲ್ಲಿ ತಪ್ಪಿ ಹೋಗ್ಬೋದು ನಮಗೆ. ಯಾಕಂದರೆ ಸೈದ್ಧಾಂತಿಕವಾಗಿ ಅದನ್ನು ಈಗ ಎಷ್ಟೋ ಲಿಂಗಾಯತ ಲೀಡರ್ಸಿಗೆ ಬಸವಣ್ಣನವರ ತತ್ವದ ಬಗ್ಗೆ, ಅವರ ಫಿಲಾಸಫಿ ಬಗ್ಗೆ ಅರಿವಿರುವುದಿಲ್ಲ. ಆದರೂ ಕೂಡ ತಾತ್ವಿಕವಾಗಿ ಬಿ ಜೆ ಪಿಗೆ ಮತ್ತು ಲಿಂಗಾಯತರಿಗೆ ಒಂದು ಹೊಂದಿಕೆ ಆಗುವಂಥ ಒಂದು ಒಂದು ಸನ್ನಿವೇಶ ಇಲ್ಲ. ಯಾರಾದರೂ ಹೇಳಿ ಹೇಳ್ತಾರೆ, ಯಾಕಂದರೆ ನೀವು ಲಿಂಗಾಯತರು ಬಿ ಜೆ ಪಿಗೆ ಸಪೋರ್ಟ್ ಮಾಡುವಂಥ ದೊಡ್ಡ ಆಡ್, ಅದು ಒಂಥರ ವಿಚಿತ್ರವಾಗಿ ಕಾಣುತ್ತೆ ನಮಗೆ. ಆ ಧರ್ಮ ಏನನ್ನು ಹೇಳುತ್ತೆ ಮತ್ತು ಆ ಪಕ್ಷ ಏನನ್ನು ಬಯಸುತ್ತೆ, ಇದಕ್ಕೆ ಹೊಂದಾಣಿಕೆ ಆಗೋದಿಲ್ಲ, ಪರಸ್ಪರ ವಿರುದ್ಧ ಧ್ರುವಗಳು ಇರುವಂಥದ್ದು ಅಂತ. ಸೊ ಆದ ಕಾರಣ ನನಗೆ ಈ ಲಿಂಗಾಯತ್ ಸಪೋರ್ಟ್ ಬಿ ಜೆ ಪಿಗೆ ಇದೆ ಅಂತ ಅನಿಸಿದರೂ ಕೂಡ, ಅಥವಾ ಅದನ್ನು ನಾವೆಲ್ಲ ಒಪ್ಪಿಕೊಂಡ್ರು, ಬಿ ಜೆ ಪಿಯವರು ಕೂಡ ಅದನ್ನು ಇಷ್ಟ ತನಕ ಭಾಳ ಜತನದಿಂದ ಕಾಪಾಡಿಕೊಂಡು ಬಂದರೂ ಕೂಡ, ಬಹಳ ದೀರ್ಘಾವಧಿನಲ್ಲಿ ಈ ಲಿಂಗಾಯತರ ಮತಗಳ ಬಗ್ಗೆ ಅಥವಾ ಅವರ ಸಪೋರ್ಟ್ ಬಗ್ಗೆ ಬಿ ಜೆ ಪಿಗೆ ಎಲ್ಲೋ ಒಂದು ಅನುಮಾನ ಕಾಡಲಿಕ್ಕೆ ಪ್ರಾರಂಭವಾಗಿ, ಅದನ್ನು ಒಕ್ಕಲಿಗರ ಮತಗಳನ್ನು ಪಡೆಯುವ ಮೂಲಕ ಹೇಗೋ ಅವರಿಗೆ ಓಲ್ಡ್ ಮೈಸೂರಿನಲ್ಲಿ ಎಕ್ಸ್ಪಾಂಡ್ ಆಗಬೇಕು ಅನ್ನುವಂಥ ಒಂದು ಇರಾದೆ ಮೊದಲಿಂದಲೂ ಇದೆ, ಅದು ಅವರಿಗೆ ಅನಿವಾರ್ಯ ಕೂಡ. ಸೊ ಈಗ ಜೆ ಡಿ ಎಸ್ ಅನ್ನು ಈ ರೀತಿ ಒಂದು ರೀತಿಯಲ್ಲಿ ತನ್ನ ಒಳಗೆ ಹೇಳ್ಕೊಂಡು ಮುಂದೆ ಒಕ್ಕಲಿಗರ ಮತಗಳನ್ನು ಭದ್ರಪಡಿಸುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತ ನನಗೆ ಅನಿಸುತ್ತೆ. ಇರ್ಬೋದು ಅದು. ಒಂದು ಏನಂದರೆ, ಇವತ್ತು ಬಿ ಜೆ ಪಿಗೆ ಲಿಂಗಾಯತರ ಮತಗಳು ಬಂದದ್ದು ಬಹುತೇಕ ಯಡಿಯೂರಪ್ಪನವರು, ಯಡಿಯೂರಪ್ಪ ಕಾರಣದಿಂದ ಈಗಲೂ ಅಷ್ಟೇ. ಸೊ ಅವರಿಗೆ ಬಿ ಜೆ ಪಿ ಒಳಗೆ ಒಂದು ಇದೆ ಅಂದರೆ ಆರ್ ಎಸ್ ಎಸ್ನ ಒಳಗಡೆ ಇದೆ.
ಯಾವುದೇ ಒಬ್ಬ ನಾಯಕ ನಮಗೆ ಅನಿವಾರ್ಯ ಅಂತ ಅನಿವಾರ್ಯ ಸ್ಥಿತಿ ಬಂದಾಗ ಅವರು ತಲೆ ಕಡಿತಾರೆ ಅದು ನಡೀತಾ ಬಂದಿದೆ ಯಾಕೆಂದ್ರೆ ವಾಜಪೇಯಿ ಅದ್ವಾನಿಯನ್ನೇ ನೀವು ಮನೆಗೆ ಹೋಗಿ ಅಂತ ಹೇಳಿದ ಇವತ್ತು ಮೋದಿ ಅವರನ್ನು ಹೇಳಲಿಕ್ಕೆ ಆಗೋದಿಲ್ಲ ಅವರಿಗೆ ಸಹಿಸಿಕೊಂಡಿದ್ದಾರೆ ಸದ್ಯಕ್ಕೆ ಅದರಿಂದ ಅವರಿಗೆ ಯಾವತ್ತೂ ಅವರ ಒಂದು ಸದರ್ನ್ ಕರ್ನಾಟಕ ಓಲ್ಡ್ ಮೈಸೂರು ಈ ಏರಿಯಾ ಅವರದ್ದು ಒಂದು ಅವರು ದೌರ್ಬಲ್ಯ ಅಂತ ತಿಳ್ಕೊಂಡಿದ್ದಾರೆ ಅದರಿಂದ ಹಿಂದಿನ ಎಲ್ಲ ಚುನಾವಣೆಗಳನ್ನು ನೀವು ಹೋಲಿಸಿದ್ರೆ ಅವರು ಬಿಜೆಪಿ ಜೊತೆಗೆ ಎಡಿಎಸ್ ಜೊತೆಗೆ ಬಿಜೆಪಿ ಒಂದು ಒಳಗಿನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಬಂದಿದೆ ಹೌದು ಒಳಗಿನ 2023 ಕ್ಕೆ ಅದನ್ನ ಮಾಡಲಿಲ್ಲ ಕಾಣುತ್ತೆ ಎಕ್ಸಾಕ್ಟ್ಲಿ 23 ರಲ್ಲಿ ಅವರೊಂದು ಪ್ರಯೋಗ ಮಾಡಿದ್ರು ಹೌದು ಹೌದು ನೋಡಿ ಬಿಡು ನಾನು ನೋಡುವ ಇವರನ್ನು ಎದುರಾಕೊಳ್ಳುವ ಅಂತ ಅದು ಎರಡೂ ಎಟಿಎಂ ಸರ್ಕಾರ ಅಂತ ಹೇಳಿದ್ರು ಹೌದು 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 ಅಮಿತ್ ಶಾ ಬಂದು ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರು ಹೌದು ಅಷ್ಟು ಮಾತ್ರ ಅಲ್ಲ ನೀವು ಕ್ಯಾಬಿನೆಟ್ ಅನ್ನು ತೆಗೆದು ನೋಡಿ ಅದರಲ್ಲಿ ಆ ಮಂಡ್ಯದ ತೋಟಗಾರಿಕೆ ಸಚಿವರಾದ್ರ ಅವರು ಆ ಕಡೆಯಿಂದ ಆಪರೇಷನ್ ಕಮಲದಿಂದ ಬಂದವರು ಬಿಟ್ರೆ ನಾರಾಯಣಗೌಡ ಈ ಕಡೆಯಿಂದ ಇದ್ದವರನ್ನು ಯಾರನ್ನು ಈಗ ಇಡೀ ಆಪರೇಷನ್ ಕಮಲದ ರೂವಾರಿ ಯೋಗೀಶ್ವರ್ ಯೋಗೀಶ್ವರ್ ಅನ್ನು ತಗೊಳ್ಳಿಲ್ಲ ಪ್ರೀತಮ್ ಗೌಡ ಆಸನದಿಂದ ಬಂದವರು ಅವರನ್ನು ತಗೊಳ್ಳಿಲ್ಲ ಆ ತೇಜಸ್ವಿನಿ ಅವರನ್ನು ತಗೊಂಡಿಲ್ಲ ನನಗೆ ತಿಳಿದಿರೋ ಪ್ರಕಾರ ಈ ಮೂವರು ಕೂಡ ಒಂದು ಗ್ಯಾಂಗ್ ಆಗಿ ಇದನ್ನು ಪ್ರತಿಭಟಿಸ್ತಾ ಇದ್ರು ಒಳಗಡೆಯಿಂದ ನೀವು ಇಲ್ಲಿ ಎಂಟೈರ್ ಓಲ್ಡ್ ಮೈಸೂರು ಏರಿಯಾನ ನೀವು ಜೆ ಡಿ ಎಸ್ ಗೋಸ್ಕರ ಬಿಟ್ಕೊಡಿ ಒಂದು ರೂಮರ್ ಪ್ರಕಾರ ದೇವೇಗೌಡರು ಈ ಮೂವರನ್ನು ಮಂತ್ರಿ ಮಾಡೋದನ್ನು ವಿರೋಧಿಸಿದ್ರು ಅಂತ ನೀವು ಅದು ಮಾಡ ಅಂದ್ರೆ ಆ ಕಾಲದಿಂದಲೇ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಒಳಒಪ್ಪಂದ ಅಂದ್ರೆ ಕೇವಲ ಚುನಾವಣೆಗಲ್ಲ ವ್ಯಾಪಾರಿಕವಾಗಿ ನಿರಂತರವಾಗಿರತಕ್ಕಂತ ಒಂದು ಚುನಾವಣೆಯಲ್ಲಿ ನೀವು ಈ ಸರಿ ಅವರಿಗೆ ಅವ್ರು ಕಳ್ಕೊಂಡ ಮತ ಇದೆಯಲ್ಲ ನನಗನಿಸಿದ ಪ್ರಕಾರ ಜೆ ಡಿ ಎಸ್ ಕಳ್ಕೊಂಡ ಮತ ಇದೆಯಲ್ಲ ಅದು ಕಾಂಗ್ರೆಸ್ಗೆ ಬಂದಿಲ್ಲ ಅದು ಬಿಜೆಪಿ ಸೋತರೂ ಕೂಡ ಬಿಜೆಪಿ ಮತ ಗಳಿಕೆಯ ಪ್ರಮಾಣ ಹಾಗೆ ಉಳಿಲಿಕ್ಕೆ ಕಾರಣ ಇಲ್ಲಿ ಜಾಸ್ತಿ ಆಗಿರೋದು ಉಳಿದೆಲ್ಲ ಕಡೆ ಕಳ್ಕೊಂಡಿದ್ದಾರೆ ಅವರು ಕೋಸಲ ಕರ್ನಾಟಕದಲ್ಲಿ ಕಳ್ಕೊಂಡಿದ್ದಾರೆ ಇಲ್ಲಿ ಮಾತ್ರ ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಇದೆಯಲ್ಲ ಅವಳು ಕಳ್ಕೊಂಡ ಮತ ಕಾಂಗ್ರೆಸ್ಗೆ ಬಂದಿದೆ ಬಂದಿದೆ ಹೌದೌದು ಇಲ್ಲಿಗ ಒಂದು 12% ಒಕ್ಕಲಿಗರು ಇದ್ದಾರೆ ಅಂತ ತಿಳ್ಕೊಳ್ಳಿ ನನ್ನ ಪ್ರಕಾರ ಮೂರು ಪಕ್ಷಗಳಿಗೆ ಸಮಾನಾಗಿ ಹೋಗಿದೆ ಅದರಿಂದ ಇಲ್ಲಿ ಅವರ ವೋಟ್ ಶೇರ್ ಜಾಸ್ತಿ ಆಗಿದೆ ಈಗ ನೀವು ಮಂಡ್ಯದಲ್ಲಿ ಈಗ ನೋಡಿ ಈ RSS ನ ಅವರ ಸ್ಪ್ರೆಡ್ ಆಗೋ ರೀತಿ ನೋಡಿ ಈಗ ನೀವು ಈ ಗೌರಿ ಹತ್ಯೆ ಅದರ ರೂವಾರಿಗಳು ಅವರ ನೆಟ್ವರ್ಕ್ ಸ್ಪ್ರೆಡ್ ಆಗಿದೆ ನೋಡಿದ್ರೆ ಈ ಭಾಗದಲ್ಲಿ RSS ಆ ಕೆಲಸಗಳನ್ನು ಮಾಡ್ತಾ ಇದೆ ಅದರಿಂದ ಅವರು ಅದನ್ನು ಇಟ್ಕೊಂಡು ಈ ಸರಿ ಒಂದು ಪ್ರಯೋಗ ಮಾಡಿದ್ರು ಅದನ್ನು ಆ ಪ್ರಯೋಗದಲ್ಲಿ ಅವರಿಗೆ ಗೊತ್ತಿದೆ ಒಂದು ಕನಿಷ್ಠ ಈ ಭಾಗದಲ್ಲಿ ಒಂದು 3-4% ಒಕ್ಕಲಿಗರ ಮತಗಳು ನಮಗೆ ಬಂದಿದೆ ಅಲ್ಲಿಂದ ಅಂತ ಅದರ ಮುಂದಿನ ಪ್ರಯೋಗ ಇದು ಅದರಿಂದ ಅವರು ಒಂದು ಜಾತಿಯನ್ನ ಒಂದು ವ್ಯಕ್ತಿಯನ್ನ ನಂಬಿ ನಾವು ರಾಜಕೀಯವನ್ನು ದೀರ್ಘಕಾಲದ ರಾಜಕೀಯ ಇದು ಯಾರೋ ನನಗೆ ಬಿಜೆಪಿ ಅವರ ಒಳಗಡೆ ಹೇಳಿದ್ರು ಅವರು ಎಲ್ಲೆಲ್ಲಿ ಈ ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿದರೆ ಅದು ಆ ಕ್ಷೇತ್ರಗಳಲ್ಲಿ ಅಂದ್ರೆ ಉದಾಹರಣೆಗೆ ವರುಣದು ಚಾಮುಂಡೇಶ್ವರದ ಯಾರೋ ಹೇಳ್ತಾ ಇದ್ರು ಅಲ್ಲಿ ಅವರ ಮತ ಪ್ರಮಾಣಗಳು ಕಡಿಮೆ ಆಗಿದೆ ಅಂತ ಇವರ ಜೊತೆ ಸೇರ್ಕೊಂಡ ಕಾರಣಕ್ಕಾಗಿ ಎಷ್ಟು ದಿನ ಇವರ ಜೊತೆ ಒಂದು ಒಳ ಒಪ್ಪಂದ ಮಾಡಿಕೊಂಡಿರೋದು ನಾವು ನಮ್ಮ ಪೊಸಿಷನ್ ಎಸರ್ಟ್ ಮಾಡಿಕೊಳ್ಬೇಕು ಎನ್ನುವುದು ಬಂದಿದೆ ಆ ಎಸರ್ಟ್ ಮಾಡಿಕೊಳ್ಳೋದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಈಗ ಅವ್ರಿಗೆ ಗೊತ್ತಾಗಿದೆ ಇನ್ನೊಂದು ಇವರನ್ನೇ ಒಳಗಡೆ ಆಪೋಷನ್ ತಗೊಳ್ಳುವಂತ ಇನ್ನೊಂದು ಹೊರಟಿದೆ ಇವರು ಕುಮಾರಸ್ವಾಮಿ ಅದಕ್ಕೆ ದಾರಿ ಮಾಡಿ ಯಡಿಯೂರಪ್ಪನವರು ಆಶೀರ್ವಾದ ಮಾಡಿ ಹೊರಟಿದ್ದಾರೆ ಈಗ ಲೋಕಸಭಾ ಚುನಾವಣೆಯ ಬಗ್ಗೆ ಮಾತಾಡೋದಿದ್ರೆ ನನಗನಿಸ ಮಟ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ಇದು ದೊಡ್ಡ ರೀತಿಯಲ್ಲಿ ಜನತಾದಳಕ್ಕೆ ಹೆಲ್ಪ್ ಆಗುವುದು ಕಾಣುವುದಿಲ್ಲ ಯಾಕಂದರೆ ಅವರು 2-3 ಸ್ಥಾನಗಳನ್ನಷ್ಟೇ 2004 ಪಡ್ಕೊಳ್ತಾ ಇದ್ದಾರೆ ಸೊ ಈ ಹಂತದಲ್ಲಿ ಲೋಕಸಭಾ ಚುನಾವಣೆಗೆ ದೊಡ್ಡ ಮಟ್ಟಿಗೆ ನನಗೆ ಈ ಮೈತ್ರಿಯಿಂದ ಪ್ರಯೋಜನ ಆಗುತ್ತೆ ಅಂದರೆ ಜೆ ಡಿ ಎಸ್ಗೆ ಪ್ರಯೋಜನ ಆಗುತ್ತೆ ಅಂತ ಅನಿಸೋದಿಲ್ಲ ಆದರೆ 20-28 ವಿಧಾನಸಭಾ ಚುನಾವಣೆ ಇದೆ ಅಲ್ಲ ಅಷ್ಟೊತ್ತಿಗೆ ಕರ್ನಾಟಕದಲ್ಲಿ ನೀವು ಆಗ ಹೇಳಿದ ಹಾಗೆ ದ್ವಿಪಕ್ಷೀಯ ರಾಜಕೀಯ ಬಂದುಬಿಟ್ರೆ ಅಂದರೆ ಎರಡೇ ಪಕ್ಷಗಳ ಬಗ್ಗೆ ನೇರ ಸ್ಪರ್ಧೆ ಬಂದುಬಿಟ್ರೆ ಆಗ ಕರ್ನಾಟಕದ ರಾಜಕೀಯ ಒಂಥರ ವಿಚಿತ್ರವಾದಂಥ ತಿರುವನ್ನು ಬರ್ಬೋದು ಯಾಕಂದರೆ ಇಷ್ಟರ ತನಕ BJPಗೆ ಯಾವತ್ತೂ ಕೂಡ ಸಂಪೂರ್ಣ ಅಂದರೆ ಸರಳ ಬಹುಮತ ಬಂದಿಲ್ಲ ಈಗ ನೇರ ಸ್ಪರ್ಧೆ ಆದಾಗ ಇದು ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದು ನನಗೆ ಆದ ಕಾರಣ ನನಗೆ ಈ ಮೈತ್ರಿಯ ಪರಿಣಾಮ ಏನಿದೆ ಅದು 2024 ಏನಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ 2028 ಏನಾಗುತ್ತೆ ಅನ್ನೋದು ಕುತೂಹಲ ಜಾಸ್ತಿ ಇದೆ ಹೌದು ಹೌದು ಅದು ನಿಜ ಅದು ಆದರೆ ಲೋಕಸಭಾ ಚುನಾವಣೆಯಲ್ಲಿ ನೋಡಿ ಈಗಲೇ ನಿನ್ನೆ ತುಮಕೂರಿನಿಂದ GS ಬಸವರಾಜ್ ಇನ್ನೊಂದು ಸ್ಟೇಟ್ ದೇವೇಗೌಡರು ಯಾವುದೇ ಕಾರಣಕ್ಕಾಗಿ ವೋಟ್ ಹಾಕಬಾರದು ಅಂತ ಹೇಳಿ ಅಂದರೆ ಈಗ ಸದರ್ನ್ ಕರ್ನಾಟಕದಲ್ಲಿ ಕೂಡ ಬರೀ ಒಕ್ಕಲಿಗರು ಮಾತ್ರ ಒಂದು ಆ ಒಕ್ಕಲಿಗರ ಮತಗಳಿಂದಲೇ ಒಬ್ಬ ಕ್ಯಾಂಡಿಡೇಟ್ ವಿನ್ ಆಗಲಿಕ್ಕೆ ಅದು ಯಾವಾಗ ನೋಡಿ ಯಾವಾಗ ಅದಕ್ಕಾಗಿದ್ದು ಒಂದು ಈ ಲಿಂಗಾಯತರು ಇರಲಿ ಒಕ್ಕಲಿಗರು ಇರಲಿ
ಆ ಒಂದು ಜಾತಿಯ ಮತಗಳ ಜೊತೆ ಬೇರೆ ಜಾತಿಯ ಮತಗಳು ಸೇರಿಕೊಂಡಾಗ ಮಾತ್ರ ಅದೇ ನೋಡಿ ಒಕ್ಕಲಿಗರು ಮತ್ತು ಕುರುಬರ ಕಾಂಬಿನೇಷನ್ ಇಂದಲೇ ಜೆಡಿಎಸ್ ಸೀಟುಗಳಿಗೆ ಬರ್ತಾ ಇತ್ತು ಯಾವಾಗ ಸಿದ್ದರಾಮಯ್ಯ ಹೊರಗೆ ಹೋದ್ರು ಆಗ ಹೋಯಿತು ನಂತರ ಮುಸ್ಲಿಮರು ಹೋಗ್ಬಿಟ್ರು ಅದರಿಂದ ಅದು ವೀಕ್ ಆಗಿತ್ತು ಅಷ್ಟೇ ಅದರಿಂದ ಅದರ ನಂತರ ನೀವು ಆಗಲೇ ಹೇಳಿದ ಹಾಗೆ ಹೊಸ ಜನರೇಷನ್ ಏನಿದೆ ಎಲ್ಲಾ ಜಾತಿಗಳು ನಾನು ಹೇಳಿದ್ರು ಒಕ್ಕಲಿಗರಲ್ಲಿ ನಿಂಗಾಯ್ತರಲ್ಲಿ ಹೊಸ ಜನರೇಷನ್ ಬೇರೆ ರೀತಿಯಲ್ಲಿ ರಾಜಕೀಯವನ್ನು ನೋಡ್ತಾ ಇದೆ ಕರೆಕ್ಟ್ ಅವರು ಈ ಕುಟುಂಬ ರಾಜಕಾರಣವನ್ನು ಒಂದು ರೀತಿ ಅನುಮಾನದಿಂದ ನೋಡ್ತಾರೆ ಹೌದು ಇವತ್ತು ದೇವೇಗೌಡರು ಅದಕ್ಕೇನು ಯಾರಾದರೂ ಅದನ್ನು ಲೆಕ್ಕ ಹಾಕಿಗೆ ಹೇಳಬೇಕಾಗಿಲ್ಲ ಕಣ್ಣಿಗೆ ಕಾಣುತ್ತೆ ಜೆಡಿಎಸ್ ನಲ್ಲಿ ಯಾವ ಯಾವ ಲೀಡರ್ಗಳು ಅಂದ್ರೆ ಎಲ್ಲರೂ ಒಂದು ಕುಟುಂಬದವರು ನಮಗೆ ಅಲ್ಲಿ ಸ್ಪೇಸ್ ಇಲ್ಲ ಅಂತ ಅವರಿಗೆ ಗೊತ್ತಾಗುತ್ತೆ ಅದು 2019 ರ ಚುನಾವಣೆಯಲ್ಲಂತೂ ಕುಟುಂಬದವರು ಎಲ್ಲರೂ ಕುಟುಂಬದವರು ಇವತ್ತು ಎಲ್ಲರೂ ಇದ್ದಾರೆ ಅವರು ಅವರ ನಡುವಿನ ಜಗಳ ಅದೆಲ್ಲ ಕಾಣ್ತಾ ಇದೆ ಅದರಿಂದ ನಮ್ದು ಏನು ಎನ್ನುವುದು ಇದೆ ಅದರಿಂದ ಈ ಒಂದು ಮೈತ್ರಿ ಮೆಟೀರಿಯಲೈಸ್ ಆದ ನಂತರ ಜೆಡಿಎಸ್ ನ ಒಳಗಿದ್ದಲ್ಲಿ ಯಾವ ಯಾವ ಲೀಡರ್ಗಳು ಏನೇನು ನಿರ್ಧಾರ ತಗೊಳ್ತಾರೆ ಅನ್ನೋದು ಕೂಡ ಕಾದು ನೋಡ್ಲಿಕ್ಕೆ ಇದೆ ಅದರಿಂದಾಗಿ ಈಗ ನೋಡಿ ನೀವು ಲೋಕಸಭಾ ಚುನಾವಣೆ ತುಮಕೂರಲ್ಲಿ ದೇವೇಗೌಡರು ಎಲೆಕ್ಷನ್ ನಿಂತ್ರ ಅಂತ ತಿಳ್ಕೊಂಡ್ರು ಒಕ್ಕಲಿಗರ ಕನ್ಸಿಡರೇಬಲ್ ಮತ ಇದೆ ಅಲ್ಲಿ ಒಮ್ಮೆ ಹಿಂದೆ ಯಾವನೊಬ್ಬ ಜೈನ್ ಆಗಿದ್ದ 94 ರಲ್ಲಿ ಭಾಸ್ಕರಪ್ಪ ಅಂತ ಜೆಟಿಎಲ್ ಎಂದು ಕುರುಬ ಸಿಎನ್ ಭಾಸ್ಕರಪ್ಪ ಸಿಎನ್ ಭಾಸ್ಕರಪ್ಪ ಅದರ ನಂತರ ಲಿಂಗಾಯತ್ರಲ್ಲಿ ಇದ್ರೆ ಒಕ್ಕಲಿಗರು ಬರ್ತಾ ಇದ್ದರು ಸೋ ಒಕ್ಕಲಿಗರಲ್ಲಿ ಏನಾದರೂ ಕ್ಯಾಂಡಿಡೇಟ್ ಆದ್ರೆ ಉದಾಹರಣೆಗೆ ಜೆಡಿಎಸ್ ನಿಂದ ಒಬ್ಬ ಒಕ್ಕಲಿಗರನ್ನು ಹಾಕಿದ್ರೆ ಉಳಿದ ಎಲ್ಲಾ ಜಾತಿಗಳು ಪ್ಲಸ್ ಲಿಂಗಾಯತ್ರು ಅವರ ಎದುರು ಬೀಳ್ತಾರೆ ಓಕೆ ಓಕೆ ಅದರಿಂದ ಇದು ಈ ರೀತಿ ಒಂದು ನೇರವಾಗಿ ಟ್ರಾನ್ಸ್‌ಫರ್ ಆಗಿಬಿಡುತ್ತೆ ಓಟು ಅನ್ನುವ ರೀತಿಯಲ್ಲಿ ಇಲ್ಲ ಒಕ್ಕಲಿಗರ ಓಟು ಕೂಡ ಟ್ರಾನ್ಸ್‌ಫರ್ ಆಗುತ್ತೆ ಅಂತ ಅನಿಸುತ್ತದೆ ಯಾಕಂದ್ರೆ ಒಕ್ಕಲಿಗರ ಓಟು ಅದೇ ಈಗ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ಒಂದು 4 ರಿಂದ 5% ಉಳಿದ ಎರಡು ಪಕ್ಷಗಳಿಗೆ ಸ್ವಲ್ಪ ಕಡಿಮೆ ಆಗಿರಬಹುದು ಜೆಡಿಎಸ್ ಗೆ ಸ್ವಲ್ಪ ಜಾಸ್ತಿ ಬಂದ್ರು ಆದ್ರೆ ಜೆಡಿಎಸ್ ಗೆ ಒಂದು 80% ಓಟು ತಗೊಂಡಿದೆನಲ್ಲ 50% ಓಟು ತಗೊಂಡಿದೆ ಉಳಿದ 50% ಎರಡು ಪಕ್ಷಗಳು ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಈಗ ಜೆಡಿಎಸ್ ಬಿಜೆಪಿ ಜೊತೆ ಹೋಗಿ ಬಿಟ್ಟಿದೆ ಅದ ಕಾರಣ ಇನ್ನು ಮುಂದೆ ಒಕ್ಕಲಿಗರ ಎಲ್ಲರೂ ಕೂಡ ಬಿಜೆಪಿ ಗೆ ಓಟು ಹಾಕುವ ಚಾನ್ಸ್ ಇದೆ ಅಂದ್ರೆ ಇಲ್ಲಿ ಅವರು ಅಂತ ಪರಿಸ್ಥಿತಿ ಇಲ್ಲ ಯಾಕಂದ್ರೆ ಒಕ್ಕಲಿಗರ ಮತದಾರರು ನೀವು ಇಡೀ ಓಲ್ಡ್ ಮೈಸೂರು ರೀಜನ್ ಅಲ್ಲಿ ಮುಖ್ಯವಾಗಿ ಮಂಡ್ಯ ರೀಜನ್ ಅಲ್ಲಿ ನೋಡಿದ್ರೆ ಒಕ್ಕಲಿಗರ ಮತದಾರರು ಚುನಾವಣೆ ವಿಚಾರದಲ್ಲಿ ಯೋಚಿಸದೆ ಒಂಥರ ಬೇರೆ ಇರ್ತಾರೆ ಒಂಥರ ರೆಬೆಲಿಯಸ್ ಟೆಂಡೆನ್ಸಿ ಅವರಲ್ಲಿ ಅದು ಕುವೆಂಪಿಂದಾಗಿ ಬಂತ ಅದು ಯಾವ ಕಾರಣಕ್ಕೆ ಬಂತ ಅಂತ ಗೊತ್ತಿಲ್ಲ ಅವರು ಈ ಬಿಜೆಪಿ ಅನ್ನ ಯಾವ ರೀತಿ ಸ್ವೀಕರಿಸಿದೆ ಅನ್ನುವಂಥ ಒಂದು ಕುತೂಹಲ ಕೂಡ ನನಗೆ ಹೌದು ಹೌದು ಅಂದ್ರೆ ಈ ಇನ್ನೊಂದು ಅವರು ಬಂದಾಗಲೂ ಈ ಕಾಂಗ್ರೆಸ್ ನಲ್ಲಿ ಬಂದ್ರೆ ಒಂದಷ್ಟು ನೀವು ಅಶ್ಯೂರೆನ್ಸ್ ಕೊಡ್ಲಿಕ್ಕೆ ಲೀಡರ್ ಗಳಿದ್ದಾರೆ ಸಿದ್ದರಾಮಯ್ಯ ಅವರು ಇದ್ದಾರೆ ಶಿವಕುಮಾರ್ ಇದ್ದಾರೆ ಅಂತ ಯಾವ ನಾಯಕರು ಕೂಡ ಬಿಜೆಪಿಯಲ್ಲಿ ಕಾಣ್ತಾ ಇಲ್ಲ ಯಾವನಾದ್ರು ನಿರ್ಧಾರ ತಗೊಳ್ಳುವಂತ ಎರಡನೇದಾಗಿ ನೀವು ಆಗಲೇ 2028 ಚುನಾವಣೆಯ ಬಗ್ಗೆ ಹೇಳಿದ್ರೆ ಬಟ್ ಇಲ್ಲಿ ಒಂದು ಬಹಳ ವ್ಯತ್ಯಾಸ ಏನಂದ್ರೆ ಬಹುಶಃ ಮುಂದಿನ ವಿಧಾನಸಭಾ ಚುನಾವಣೆಗೆ ಸಿದ್ದರಾಮಯ್ಯ ಅವರು ನಿವೃತ್ತಿ ಆಗ್ತಾರೆ ಆದ್ರೆ ಶಿವಕುಮಾರ್ ನಿವೃತ್ತಿ ಶಿವಕುಮಾರ್ ಒಬ್ಬ ಸೀನಿಯರ್ ಒಕ್ಕಲಿಗ ಲೀಡರ್ ಆಗಿ ಎಮರ್ಜ್ ಆಗ್ತಾರೆ ಅದರಿಂದ ಈ ಪ್ರಶ್ನೆ ಬಂದಾಗ ಈಗ ಕಾಂಗ್ರೆಸ್ ನಲ್ಲಿ ಒಂದು ಅಡ್ವಾಂಟೇಜ್ ಅದೇ ಇರುದು ಈಗ ಸಿದ್ದರಾಮಯ್ಯ ಅವರ ನಂತರ ಈಗ ಏನು ಅಂತ ಈಗ ಯಡಿಯೂರಪ್ಪನವರ ನಂತರ ಅಲ್ಲಿ ಒಂದು ಅರಾಜಕತೆ ಏನು ಉಂಟಾಗಿದೆ ಶೂನ್ಯ ಆಗಿದೆ ಅದು ಕಾಂಗ್ರೆಸ್ ನಲ್ಲಿ ಇಲ್ಲ ಸದ್ಯಕ್ಕಿಲ್ಲ ಅಂದ್ರೆ ಒಂದಷ್ಟು ಲೀಡರ್ ಗಳು ಕಾಣ್ತಾರೆ ನಮಗೆ ಎಂ ಬಿ ಪಾಟೀಲ್ ಕಾಣ್ತಾರೆ ಸತೀಶ್ ಜಾರಕಿಹೊಳಿ ಕಾಣ್ತಾರೆ ಶಿವಕುಮಾರ್ ಕಾಣ್ತಾರೆ ನೆಕ್ಸ್ಟ್ ಪ್ರಿಯಾಂಕಾ ಖರ್ಗೆ ಕಾಣ್ತಾರೆ ದಿನೇಶ್ ಅಂದ್ರೆ ಒಂದಷ್ಟು ಲೀಡರ್ ಗಳು ಕಾಣ್ತಾ ಇದಾರೆ ನನಗೆ ಸೆಕೆಂಡ್ ಲೈನ್ ಲೀಡರ್ಸ್ ಗಳು ಕಾಣ್ತಾರೆ ಅದರಿಂದಾಗಿ ಮುಂದಿನ ವಿಧಾನಸಭಾ ಚುನಾವಣೆ ಕೂಡ ಬಹಳ ಇಂಟ್ರೆಸ್ಟಿಂಗ್ ನನಗೆ ಅನಿಸುತ್ತೆ ಬಿಜೆಪಿ ಬಹಳ ಒಂದು ಬಹಳ ಅದಕ್ಕೆ ಬಹಳ ಬ್ರೈಟ್ ಆದ ಭವಿಷ್ಯ ಇದೆ ಅಂತ ನನಗೇನು ನನಗೆ ಅನಿಸಲ್ಲ ಸದ್ಯದ ಪರಿಸ್ಥಿತಿ ಅಲ್ಲ ಅದು ಯಾಕೆ ನನಗೆ ಕುತೂಹಲ ಅಂತ ಅನಿಸುತ್ತೆ ಅಂತಂದ್ರೆ ಈಗ ನೇರ ಸ್ಪರ್ಧೆ ಬಂದಾಗ ಈ ಕರ್ನಾಟಕದಲ್ಲಿ ಏನಾಗಿದೆ ಬಿಜೆಪಿ ಬರದಿರೋದಕ್ಕೆ ಒಂದು ಕಾರಣ ಅಂದ್ರೆ ಬಿಜೆಪಿಗೆ ಸರಳ ಬಹುಮತ ಬರದೇ ಇರೋದಕ್ಕೆ ಒಂದು ಕಾರಣ ಏನು ಅಂತಂದ್ರೆ ನೇರ ಸ್ಪರ್ಧೆ ಇರಲಿಲ್ಲ ಅಂತ ಇಲ್ಲಿ ಒಂದು ಮೂರನೇ ಶಕ್ತಿಯಾಗಿ ಜನತಾದಳ ಇದ್ದ ಕಾರಣ ಬಿಜೆಪಿಗೆ ಓಲ್ಡ್ ಮೈಸೂರು ರೀಜನ್ ಅಲ್ಲಿ ಡಿವೈಡ್ ಆಗುವ ಕಾರಣಕ್ಕೋಸ್ಕರ ಈಗ ನೇರ ಸ್ಪರ್ಧೆ ಬಂದಾಗ ಕರ್ನಾಟಕದ ಮತದಾರರ ಇನ್ನೊಂದು ಟೆಂಡೆನ್ಸಿ ಏನು ಅಂತಂದ್ರೆ ಅವರು ಗೆಲ್ಲಿಸದ ಪಕ್ಷವನ್ನೇ ಮತ್ತೊಮ್ಮೆ ಗೆಲ್ಲಿಸುವುದಿಲ್ಲ ಈಗ ಕಾಂಗ್ರೆಸ್ನ ಬದಲಿಗೆ ಮತ್ತೆ ಯಾವುದು ಅಲ್ಲಿ ಬಿಜೆಪಿ ಇರುವುದಂತ ಅಂದಾಗ ಬಿಜೆಪಿಯನ್ನು ಅನಿವಾರ್ಯವಾಗಿ ಗೆಲ್ಲಿಸುವಂತಹ ಒಂದು ಸ್ಥಿತಿ ಇದನ್ನ ಕೂಡ ಲೆಕ್ಕ ಹಾಕಿರ್ಬೋದಾ ಏನೋ ಬಿಜೆಪಿ ಅದೊಂದು ಸೂತ್ರ ಹೌದು ಗೆಲ್ಲಿಸಿದವರು ಗೆಲ್ಲಿಸುವುದಿಲ್ಲ ಆದ್ರೆ ನೋಡಿ ನೀವು ನೀವು ಆಗ್ಲೇ ಅದನ್ನ ಹೇಳಿದಿರಿ ಮುಸ್ಲಿಮರು ಒಂದಷ್ಟು ಜೆಡಿಎಸ್ ಗೆ ಓಟ್ ಹಾಕಿದ್ದಾರೆ ಅಂತ ಮುಂದಿನ ಚುನಾವಣೆ ಇದು ಬಂದಾಗ ನೀವು ಅಹಿಂದ ಎನ್ನುವುದು ಇದೆ ಅಲ್ಲ ಅಹಿಂದ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುವ ಎಲ್ಲ ಚಾನ್ಸಸ್ ಕೂಡ ಇದೆ ಅಂದ್ರೆ ಮುಸ್ಲಿಮರ ಓಟುಗಳು ಯಾರು ಮುಸ್ಲಿಮರು ಜೆಡಿಎಸ್ ಗೆ ಹಾಕಿದ್ದಾರೆ ಅವ್ರು ಮುಂದಿನ ಚುನಾವಣೆಯಲ್ಲಿ ಅಂತ ಬಿಜೆಪಿ ಅವರು ಹಾಕುವಂಗಿಲ್ಲ ಅವ್ರು ಹಾಕುವಂಗಿಲ್ಲ ಹಾಕುವಂಗಿಲ್ಲ ಅದರಿಂದ ಈಗ ಒಕ್ಕಲಿಗರು ಬಿಜೆಪಿ ಕಡೆ ಮುಖ ಮಾಡಬಹುದು ಅನ್ನೋ ಕಾರಣಕ್ಕೋಸ್ಕರ ಅಹಿಂದ ಓಟುಗಳು ಕಾಂಗ್ರೆಸ್ ಇದ್ರಲ್ಲಿ ಅಂದ್ರೆ ನಿಮಗೆ ನೋಡ್ಲಿಕ್ಕೆ ಒಂದಷ್ಟು ಲೀಡರ್ಗಳು ಕಾಣ್ತಾರೆ ಎಲ್ಲಾ ವರ್ಗಗಳಿಂದಲೂ ಒಂದಷ್ಟು ಲೀಡರ್ಗಳು ಕಾಣ್ತಾರೆ ಅದು ಉದ್ದೇಶಪೂರ್ವಕವಾಗಿ ಬೆಳೆದ್ರ ಎಲ್ಲಾದ್ರ ಬೆಳೆಸಿದ್ರ
ಅಂದ್ರೆ ಒಕ್ಕಲಿಗರಲ್ಲಿ ಶಿವಕುಮಾರ್ ಇದ್ದಾರೆ, ಕೃಷ್ಣ ಬೈರೇಗೌಡ ಇದ್ದಾರೆ, ಪ್ರಾಮಿನೆಂಟ್ ಲೀಡರ್ಗಳು ಕಾಣ್ತಾರೆ ನಮಗೆ. ದಲಿತರಲ್ಲಿ ಈಗ ನೆಕ್ಸ್ಟ್ ಜನರೇಷನ್ ಪ್ರಿಯಾಂಕ್ ಖರ್ಗೆ ಅಂತಾರೆ, ಪರಮೇಶ್ವರ್ ಇನ್ನೂ ಆಕ್ಟಿವ್ ಆಗಿದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ವಿನಯ್ ಕುಲಕರ್ಣಿ ಇದ್ದಾರೆ. ನೀವು ಯು ನೇಮ್ ಎನಿ ಕಮ್ಯುನಿಟಿ ದೇರ್ ಆರ್ ಸಮ್ ಲೀಡರ್ಸ್, ಆದರೆ ಅದು ಬಿಜೆಪಿಯಲ್ಲೂ ಇಲ್ಲ ಅಂತ ಲೀಡರ್ಗಳು. ಜೆ ಡಿ ಎಸ್ ನಲ್ಲಿ ಅಂತೂ ಇಲ್ಲವೇ ಇಲ್ಲ. ಅದು ಒಂದು ಅಡ್ವಾಂಟೇಜ್ ಮುಂದಿನ ರಾಜಕೀಯದಲ್ಲಿ. ನನಗೆ ಅನಿಸೋದು ಜೆ ಡಿ ಎಸ್ ಈ ಯಾವುದನ್ನು ಲೆಕ್ಕ ಹಾಕದೆ ಬಹಳ ಶಾರ್ಟ್, ನನಗೆ ಒಂದು ಅವಕಾಶ ಕಳ್ಕೊಂಡ್ರು ಅಂತ. ಎಕ್ಸಾಕ್ಟ್ಲಿ, ಅವ್ರು ಗಟ್ಟಿಯಾಗಿ ಗಟ್ಟಿಯಾಗಿ ಬಹುಶಃ ನನಗೆ ಅನಿಸೋದು ಸಿಂಪತಿನೂ ಬರ್ತಿತ್ತು, ಒಂದು ಅವಕಾಶನೂ ಇತ್ತು, ಒಂದು ಸ್ಪೇಸ್ ಇತ್ತು, ಒಂದು ಐಡಿಯಾಲಜಿಯನ್ನು ಅವರು ಪ್ರಾದೇಶಿಕವಾಗಿ ಅದನ್ನು ಕ್ರಿಯೇಟ್ ಮಾಡ್ಕೋಬಹುದಿತ್ತು, ಎಲ್ಲ ಅವಕಾಶ. ನನಗೆ ಒಂದು ಆಶ್ಚರ್ಯ ಏನಂದ್ರೆ, ಕುಮಾರಸ್ವಾಮಿ ಯಾವಾಗ ಈ ರೀತಿ ಬಿಜೆಪಿ ಜೊತೆ ಹೋಗ್ತೇನಂತ ಒಂದು ಇಂಡಿಕೇಶನ್ ಕೊಟ್ಟು ಫಾರಿನ್ ಟೂರ್ ಹೋದ್ರು, ಸಡನ್ ದೇವೇಗೌಡರನ್ನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಬಹಳ ಅನಿರೀಕ್ಷಿತ ಮತ್ತು ಆಶ್ಚರ್ಯಕರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವು ಯಾರ ಜೊತೆನು ಮೈತ್ರಿ ಮಾಡಿಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮೀಡಿಯಾದವರು ಅದನ್ನು ಕ್ಯಾಚ್ ಮಾಡಿಲ್ಲ. ಮಗನ ಅಬ್ಸೆನ್ಸ್ ಅಲ್ಲಿ ಅಪ್ಪ ಬಂದು ನಾನು ಕ್ಲಾರಿಫಿಕೇಶನ್ ಕೊಡುದು ಅಂದ್ರೆ ಅರ್ಥ ಏನಂದ್ರೆ, ಮಗ ಹೇಳಿದ್ದಕ್ಕೆ ನಾನು ಒಪ್ಪಿಗೆ ಇಲ್ಲ ಅಂತ ಅರ್ಥ. ಅದರ ನಂತರ ಅವರ ಮನೆ ಒಳಗಡೆ ಏನಾಯ್ತು ಅಂತ ನಮ್ಗೆ ಗೊತ್ತಿಲ್ಲ. ಇದ್ದಕ್ಕಿದ್ದಾಗೆ ಅವರು ಮಗನಿಗೆ ಈಲ್ಡ್ ಆಗ್ಬಿಟ್ರು ಅಲ್ವಾ. ಈಗ ಮಗ ಬಹಳ ಸರಿ ಕಣ್ಣೀರ್ ಹಾಕಿದ್ದಾರೆ, ನಾನು ಅಪ್ಪನಿಗೆ ಬಹಳ ದ್ರೋಹ ಮಾಡಿಬಿಟ್ಟೆ, ನಾನು ಆ ಜೊತೆ ಹೋದ್ ಕಣ್ಣೀರ್ ಹಾಕಿದ್ರು, ನಮ್ಗೆ ಅನಿಸಿತ್ತು ಇನ್ನು ಆ ತಪ್ಪನ್ನು ಇವರು ಮಾಡಲಿಲ್ಲ ಅಂತ. ಆದ್ರೆ ಇವತ್ತು ಎಲ್ಲವೂ ಹರಿ, ಅಂದ್ರೆ ಯಾವ ಮಾತನ್ನು ನಂಬದಂತ ಸ್ಥಿತಿ ಇದೆ, ನಮಗೆ ನಂಬಲಿಕ್ಕೆ ಆಗ್ತಿಲ್ಲ. ಎಕ್ಸಾಕ್ಟ್ಲಿ, ಇನ್ನೊಂದು ಜೆ ಡಿ ಎಸ್ ಕಲ್ಕೊಂಡದ್ದು ಇನ್ನೊಂದು ಏನು ಅಂತಂದ್ರೆ ವಿಶ್ವಾಸಾರ್ಹತೆ, ವಿಶ್ವಾಸಾರ್ಹ ಕ್ರೆಡಿಬಿಲಿಟಿ. ಅದಂತೂ ಸಂಪೂರ್ಣವಾಗಿ ದೇವೇಗೌಡರ ವಿಚಾರದಲ್ಲೂ ಕಳ್ಕೊಂಡಿದ್ದಾರೆ, ಕುಮಾರಸ್ವಾಮಿ ವಿಚಾರದಲ್ಲಿ ಕಳ್ಕೊಂಡಿದ್ದಾರೆ. ಅದರಿಂದ ನನಗೆ ಅನಿಸೋ ಮಟ್ಟಿಗೆ ಯಾವ ದೃಷ್ಟಿಯಿಂದ ನೋಡಿದ್ರು ಕೂಡ ನನಗೆ ಇದು ಒಂದು ವಿನ್ ವಿನ್ ಸಿಚುವೇಶನ್ ಅಂತ ಅಲ್ಲ, ಶಾರ್ಟ್ ಟರ್ಮ್ ಗೇನ್. ಹೌದೌದು, ಒಂದು ಸ್ವಲ್ಪ ಅದೇ ನಾನು ಹೇಳಿದಲ್ಲ, ಇದು ಅವರ ಅಂತ್ಯವನ್ನ ಸ್ವಲ್ಪ ಮುಂದೂಡುವಂತ ಒಂದು ರೀತಿಯಲ್ಲಿ ಕಾಣುತ್ತೆ. ಅವ್ರು ಗಟ್ಟಿಯಾಗಿ ನಿಂತಿದ್ರೆ, ನೀವು ಹೇಳಿದಾಗೆ ಇವತ್ತಿಗೂ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲಿಕ್ಕೆ ಒಂದು ಅಂದ್ರೆ ಅವ್ರು ಯಾವತ್ತು ಯಾವ ನೋಡಿ ಪ್ರಾದೇಶಿಕ ಪಕ್ಷವನ್ನು ಯಾವುದೇ ಕಟ್ಟಬೇಕಾದ್ರೆ ಕರ್ನಾಟಕದಲ್ಲೇ ನೋಡಿದ್ರು, ನಮ್ಗೊಂದು ಚಳವಳಿಯ ಮಾಡೆಲ್ ಇದೆ ಇಲ್ಲಿ, ರೈತ ಚಳವಳಿ, ದಲಿತ ಚಳವಳಿ ಮತ್ತು ಭಾಷೆಗೆ ಸಂಬಂಧಿಸಿ. ಈಗ ನೋಡಿ ಕಾವೇರಿ ಇಶ್ಯೂ, ಈಗ ಸುಮ್ಮನೆ ಇವರು ಗಲಾಟೆ ಮಾಡ್ತಾ ಇದಾರೆ ವಿನ. ಈಗ ಈಗ ಇವರು ನೋಡಿ, ಮೊದ್ಲೆಲ್ಲ ದೇವೇಗೌಡರು ಒಬ್ಬ ಥರ್ಡ್ ಪಾರ್ಟಿ ತರ ಎರಡು ರಾಷ್ಟ್ರೀಯ ಪಕ್ಷಗಳನ್ನು ತರಾಟೆ ತಗೊಂಡು ಕರ್ನಾಟಕದ ನಿಮ್ಮ ನಿಮ್ಮ ನಿಜವಾದ ಪ್ರತಿನಿಧಿ ನಾನು ಎನ್ನುವ ರೀತಿಯಲ್ಲಿ ಒಂದು ಚಿತ್ರ ಕೊಡ್ತಾ ಬಂದಿದ್ದೆ. ನನಗೆ ಇನ್ನೂ ನೆನಪಿದೆ, ನೀವು 2012 ಅಲ್ಲಾಗಲಿ ಅದರ ನಂತರದ ಆ ಕ್ರೈಸಿಸ್ ಇದ್ದಾಗ ಅನಂತಕುಮಾರ್ ಮತ್ತು ದೇವೇಗೌಡರು ರಾತ್ರೋರಾತ್ರಿ ಎಷ್ಟೋ ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಮನೆಗೆ ಹೋಗಿ ಅದನ್ನು ಸೆಟ್ಲ್ ಮಾಡ್ಕೊಂಡು ಬಂದಲ್ಲಿ ಉಮಾಭಾರತಿ, ನಿನ್ನೆ ಯಾರೋ ಶಿವಕುಮಾರ್ ಅದನ್ನು ಹೇಳಿದ್ದಾರೆ, ಅದನ್ನು ಹೋಗಿ ಆ ಪ್ರೆಷರ್ ಹಾಕಿ ಮಾಡ್ತಾ ಬಂದಿದ್ರು. ಅಂದ್ರೆ ಒಂದು ಈ ರಾಜ್ಯದ ಹಿತಾಸಕ್ತಿಯನ್ನು ಕಾಯ್ಲಿಕ್ಕೆ ಇವತ್ತು ಅವರು ಅವರೇ ಹೇಳಿದ್ದಾರೆ ಈ ಪ್ರೆಸ್ ಕಾನ್ಫರೆನ್ಸ್ ಇಂಟರ್ವ್ಯೂಗಳು ಎಲ್ಲ ಬರ್ತಾ ಇದೆ. ಇವತ್ತು ಏನಂದ್ರೆ ಅವರೇ ಪ್ರಧಾನಿ ಇದ್ಗಳು ಇಂಟರ್ವ್ಯೂನ ಆಗ್ಬೇಕಂತ ಲೆಟರ್ ಬರೆದಿದ್ದಾರೆ. ಇವತ್ತು ಅವರು ಕೂಡ ಪ್ರಧಾನಿ ಹತ್ರ ಅದನ್ನು ಮಾತಾಡ್ಲಿಕ್ಕೆ ತಯಾರಿಲ್ಲ, ಎಲ್ಲ ರಾಜ್ಯ ಸರ್ಕಾರದ ವಿಶ್ವಾಸಾರ್ಹತೆ ಕಳ್ಕೊಂಡು. ಇನ್ನೊಂದು ಇವರಿಗೆ ನಮಗೆ ಒಂದು ನೋಡಿ, ಒಟ್ಟು ಕನ್ನಡಿಗರದ ಸಮಸ್ಯೆ, ಕನ್ನಡಿಗರ ಸಮಸ್ಯೆ ಏನಂದ್ರೆ ಅಲ್ಲಿ ಯಾವತ್ತು ನಮ್ಮ ತಮಿಳುನಾಡು ಒಂದು ಪ್ರಾದೇಶಿಕ ಪಕ್ಷ ಈ ಬಾರಿ ಇಲ್ಲ, ಇಲ್ಲದಿದ್ರೆ ಕೇಂದ್ರದಲ್ಲಿ ಯಾರು ಅಧಿಕಾರದಲ್ಲಿ ಇರ್ತಾರೆ ಅವರ ಜೊತೆಗೆ ಅವರ ಮೈತ್ರಿ ಇರುತ್ತೆ, ಅದರಿಂದ ಅವರು ಅವರಿಗೆ ಈಲ್ಡ್ ಆಗ್ತಾ ಇದ್ರು ಅವ್ರು ಯಾವಾಗಲೂ. ಈಗ ನ್ಯಾಯಮಂಡಳಿ ಬೇಡವೇ ಬೇಡ ಅಂತ ಅಷ್ಟು ವರ್ಷ ದುಡ್ತಾ ಬಂದವರು, ವಿ ಪಿ ಸಿಂಗ್ ಕಾಲದಲ್ಲಿ ಡಿ ಎಂ ಕೆ ಪ್ರೆಷರ್ಗೆ ಬಳಿಯಾಗಿ ನ್ಯಾಯಮಂಡಳಿ ಮಾಡಿಬಿಟ್ರು, ಕರ್ನಾಟಕ ನ್ಯಾಯಮಂಡಳಿ ಪರವಾಗಿ ಇರಲೇ ಇಲ್ಲ ಕಾವೇರಿ ವಿಷಯದಲ್ಲಿ ಹಾಗೆ ನೋಡಿದ್ರು. ಅದರ ನಂತರನು ಅವರ ಮೇಲ್ಗೈ ಯಾಕೆ ಆಗ್ತಾ ಇದೆ ಅಂದ್ರೆ, ಅದೊಂದು ಪ್ರಾದೇಶಿಕ ಪಕ್ಷವಾಗಿ ಸೆಂಟ್ರಲ್ ಗವರ್ಮೆಂಟ್ ನ ಒಂದು ಮಿತ್ರ ಪಕ್ಷವಾಗಿ ಕೆಲಸ ಮಾಡ್ತಾರೆ ಅಂತ ಆಗ್ತಾ ಇತ್ತು. ಇವತ್ತು ಆ ಸ್ಪೇಸ್ ದೇವೇಗೌಡರಿಗೆ ಇತ್ತು, ಒಬ್ಬ ಅಂಪೈರ್, ಒಬ್ಬ ಥರ್ಡ್ ಮ್ಯಾನ್ ಆಗಿ ಪ್ರಾದೇಶಿಕ. ಇವತ್ತು ಅದನ್ನು ಕಳ್ಕೊಂಡ್ರು, ಇವರಿಗೆ ಈಗ ಮೋದಿ ವಿರುದ್ಧನೂ ಮಾತಾಡುವಾಗಿಲ್ಲ, ಬಿಜೆಪಿ ವಿರುದ್ಧನೂ ಮಾತಾಡುವಾಗಿಲ್ಲ. ಅದರಿಂದ ಒಂದು ದುರಂತ ಅದು, ನಾನು ರಾಜಕೀಯದ ಒಂದು ದುರಂತ. ನನ್ನ ದುರಂತ ಅಂದ್ರೆ ಕನ್ನಡಿಗರ ದೃಷ್ಟಿಯಿಂದಲೂ, ನಾನು ಕರ್ನಾಟಕದ ದೃಷ್ಟಿಯಿಂದಲೂ ನೀವು ರಾಜಕೀಯವನ್ನೆಲ್ಲ ಒತ್ತಟ್ಟಿಗೆ ಇಟ್ಬಿಡಿ. ಈ ನೆಲ ಜಲ ಭಾಷೆ ಬಂದಾಗ ನಮಗೆ ನಿರಂತರವಾಗಿ ನಮಗೆ ಅನ್ಯಾಯ ಆಗಿದೆ. ಅದು ಕ್ಲಾಸಿಕಲ್ ಲ್ಯಾಂಗ್ವೇಜ್ ಇರ್ಬೋದು, ಕನ್ನಡ ಬಾವುಟದ ಬಗ್ಗೆ ಇರ್ಬೋದು, ಹಿಂದಿ ಹೇರಿಕೆ ಬಗ್ಗೆ ಇರ್ಬೋದು, ಇಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ಗಡಿ ವಿವಾದಗಳಿರ್ಬೋದು. ಈಗ ಅದಕ್ಕೊಂದು ಚಾಂಪಿಯನ್ ಇಲ್ಲ ಅನ್ನೋ ರೀತಿ ಇಲ್ಲ ಚಾಂಪಿಯನ್. ಅದಕ್ಕೆ ನಾನು ಹೇಳಿದ್ದು ಈಗ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟುವಂತ ಒಂದು ಸಿಚುವೇಶನ್, ಒಂಥರ ನಿರ್ಮಾಣ ಆಗಿದೆ, ಈ ಭಾವನೆ ಇದೆ ಅಲ್ಲ, ನಮ್ಮನ್ನ ಪ್ರತಿನಿಧಿಸಲಿಕ್ಕೆ ಯಾರು ಇಲ್ಲ, ಯಾರು ಇಲ್ಲ, ಕರ್ನಾಟಕ ಅನಾಥವಾಗಿ ಬಿಟ್ಟಿದೆ ಅನ್ನುವಂತ ಒಂದು ಭಾವನೆ ಇದೆ ಅಲ್ಲ, ಅದು ಈ ಮೂಲಕ ದಟ್ಟವಾಗುವಂತ ಒಂದು ಸಾಧ್ಯತೆ ಕಾಣಿಸುತ್ತೆ. ಅಲ್ಲ ಇರ್ಬೋದು, ನೀವು ಬಹಳ ಆಶಾವಾದಿಗಳು. ಆದ್ರೆ ನಾನು ಚಳವಳಿ, ನಾವು ಸಾರ್ವಜನಿಕ ಜೀವನ ಕಣ್ಣು ಬಿಡುವಾಗ ಅಂದ್ರೆ 80ರ ದಶಕದಲ್ಲಿ ಹೇಳುದು, ನಾವು ಚಳವಳಿಗಳ ಜೊತೆ ಅಂದ್ರೆ ಅದನ್ನು ನೋಡ್ತಾ ಬಂದವರು, ಆದ್ರೆ ಡೌನ್ ಫಾಲ್ಗಳನ್ನು ನೋಡಿದೆ. ಅದಕ್ಕಾಗಿ ನಮ್ಗೆ ಯಾಕೋ ಈಗ ಮುಂಗಾರು ಯಾಕೆ ವಿಫಲ ಆಯ್ತು ಅನ್ನೋದು ನನಗೆ ಯಾವಾಗಲೂ ಕಾಡುವ ಹಾಗೆ.
ಚಳವಳಿಗಳಿಗೆ ಯಾಕೆ ವಿಫಲ ಆಯ್ತು ಅನ್ನೋದು ಕಾಡ್ತಲಿ ಈಗ ಅದು ಅವಕಾಶ ಇದೆ ಇಲ್ಲಿ ನೋಡಿ ಇಲ್ಲಿ ಸ್ಪೇಸ್ ಇದೆ ಅದಕ್ಕಾದ ಒಂದು ಮಾಡೆಲ್ ಇದೆ ಹೌದು ಮತ್ತೊಂದರ ಕಾಯುವಿಕೆ ತುಂಬಾ ಸಮಯದ ಒಂದು ನಿರೀಕ್ಷೆ ಇದೆ ಕರ್ನಾಟಕದಲ್ಲಿ ಬರಬೇಕು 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 ಇದನ್ನ ಜನತೆಗಳ ಪೂರೈಸ್ತಾ ಇಲ್ಲ ಅನ್ನುವಂತ ರೀತಿ ಒಂದು ಅದು ಆಗಬೇಕಾದ್ರೆ ಇನ್ನೊಂದು ಇಂಟರೆಸ್ಟಿಂಗ್ ಏನು ಹೇಳ್ತೀನಿ ಕಾಂಗ್ರೆಸ್ ಯಾವಾಗಲೂ ಒಂದು ರಾಷ್ಟ್ರೀಯ ಪಕ್ಷವಾಗಿ ಕೆಲಸ ಮಾಡ್ತಾ ಇದ್ದು ಅದು ಇತ್ತೀಚೆಗೆ ಹೆಚ್ಚು ಪ್ರಾದೇಶಿಕ ಆಗ್ತಾ ಇದೆ ಕರೆಕ್ಟ್ ಹಾ ಅದು ಹೌದು ಅದು ಕರೆಕ್ಟ್ ಅದು ಹೌದು ಬಿಜೆಪಿ ಹೆಚ್ಚು ಹೆಚ್ಚು ರಾಷ್ಟ್ರೀಯ ಆಗ್ತಾ ಇದೆ ಹೈ ಕಮಾಂಡ್ ಕಲ್ಚರ್ ಅದರಲ್ಲಿ ಜಾಸ್ತಿ ಕರೆಕ್ಟ್ ಕರೆಕ್ಟ್ ಇವತ್ತು ನೀವು ನೋಡಿ ನಮ್ಮ ನಾಡ ಧ್ವಜದ ಬಗ್ಗೆ ಕಾಂಗ್ರೆಸ್ ಓಪನ್ ಆಗಿ ಸಪೋರ್ಟ್ ಮಾಡ್ತದು ಮಾಡ್ತದು ಸಿದ್ದರಾಮಯ್ಯ ಅವರು ಲೆಟರ್ ಬರೆದ್ರು ಲೆಟರ್ ಬರೆದಾಗ ನಾನು ಇಲ್ಲಿ ಹೇಳಬೇಕಾ ಬೇಡವಾ ಗೊತ್ತಿಲ್ಲ ನಿಮಗೆ ಲೆಟರ್ ಬರೆದಾಗ ಕಾಂಗ್ರೆಸ್ ಇಂದ ಅದರ ಉಸ್ತುವಾರಿ ನೋಡೋ ನನಗೆ ಫೋನ್ ಮಾಡಿದ್ರು ಏನ್ ಮಾಡ್ತಾ ಇದ್ದೀರಿ ವಾಟ್ ಆರ್ ಯು ಡೂಯಿಂಗ್ ಅವರ್ಸ್ ಇಸ್ ಎ ನ್ಯಾಷನಲ್ ಪಾರ್ಟಿ ಯು ಹ್ಯಾವ್ ಟು ಡಿಪೆಂಡ್ ಇನ್ ದಿ ಪಾರ್ಲಿಮೆಂಟ್ ಅಂತ ಎಲ್ಲ ನನ್ನಲ್ಲಿ ಪ್ಲೀಸ್ ಟಾಕ್ ಟು ಚೀಫ್ ಮಿನಿಸ್ಟರ್ ಅಂತ ಚೀಫ್ ಮಿನಿಸ್ಟರ್ ಅಂತ ಡಿಪೆಂಡ್ ಮಾಡ್ಕೊಂಡ್ರಿ ಇಲ್ಲ ಅಂತ ಅದರ ಮೂರು ದಿವಸಕ್ಕೆ ನಿಮ್ಮ ಅಂಬೇಡ್ಕರ್ ಪೆಸ್ಟ್ ಆಯ್ತು ಆಗ ಅದರ ಬ್ಯಾಕ್ಗ್ರೌಂಡ್ ಅಲ್ಲಿ ಕನ್ನಡದ ಧ್ವಜವನ್ನ ಹಾಕಿದ್ರು ಅಂದ್ರೆ ಸಿದ್ದರಾಮಯ್ಯ ಕನ್ವಿನ್ಸ್ ಇದೆ ಹೈಕಮಾಂಡ್ ಇದು ಆಗ್ಬೇಕು ಇದರಲ್ಲಿ ಸ್ವಲ್ಪ ರಾಜಕೀಯ ಇದೆ ಅಂತ ಕರೆಕ್ಟ್ ಅದರಿಂದ ನೀವು ನೋಡಿ ಭಾಷೆಯ ಪ್ರಶ್ನೆ ಬಂದಾಗ ರಾಹುಲ್ ಗಾಂಧಿ ಅವರ ವ್ಯೂ ನೋಡಿ ಇವತ್ತು ಹಿಂದಿ ಏರಿಕೆಯನ್ನು ಅವರು ವಿರೋಧಿಸ್ತಾರೆ ಅದರಿಂದ ನೀವು ಈ ಸ್ಪೇಸ್ ಹೇಳ್ತಾ ಇದ್ರಲ್ಲ ಹೌದು ಹೌದು ಹೆಚ್ಚು ಹೆಚ್ಚು ಕಾಂಗ್ರೆಸ್ ಹೆಚ್ಚು ಹೆಚ್ಚು ಪ್ರಾದೇಶಿಕವಾಗೋ ಕಾರಣಕ್ಕೆ ಸ್ಪೇಸ್ ಅನ್ನು ಅದೇ ಕಬಳಿಸ್ತಾ ಇದೆ ಎಕ್ಸಾಕ್ಟ್ಲಿ ಇದು ನೀವು ಮೂರನೇ ಸ್ಪೇಸ್ ಹುಟ್ಟಬೇಕಾದ್ರೆ ಎರಡು ಪಕ್ಷಗಳ ವಿರುದ್ಧದ ಒಂದು ಅಸಹನೆ ಹುಟ್ಟಬೇಕು ಹೌದು ಹೌದು ಅದು ಸಿದ್ದರಾಮಯ್ಯ ಒಂದು ರೀಜನಲ್ ಪಾರ್ಟಿಯ ಲೀಡರ್ ಆಗಿ ಎಲ್ಲರೂ ಕಾಣ್ತಾ ಇದ್ದಾರೆ ಹೌದು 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 ಕಾಂಗ್ರೆಸ್ ಲೀಡರ್ ಕಾಣಿಸ್ತಾ ಇದೆ ಕಾಂಗ್ರೆಸ್ ಲೀಡರ್ ಇತ್ತು ಒಬ್ಬ ರೀಜನಲ್ ಪಾರ್ಟಿ ಲೀಡರ್ ಗಳಾಗಿ ಕಾಣ್ತಾ ಇದ್ದಾರೆ ಅದರಿಂದಾಗಿ ಸ್ವಲ್ಪ ಅದು ಪೋಸ್ಟ್ ಪೋನ್ ಆಗಬಹುದು ಅಂತ ಆಗಬಹುದು ಆದ್ರೆ ನೀವು ಥರ್ಡ್ ಅದು ಕಾಂಗ್ರೆಸ್ ಯಾವ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಿದ್ದರಾಮಯ್ಯ ಅವರ ಸ್ಥಿತಿ ಏನಾಗುತ್ತೆ ಅದು ಅದರ ಮೇಲೆ ಇದೆ ಕಾಂಗ್ರೆಸ್ ರಾಷ್ಟ್ರಮಟ್ಟದಲ್ಲಿ ಏನಾಗುತ್ತೆ ಇದೆ ಅದು ಯಾಕಂದ್ರೆ ನೀವು ಮೂರನೇ ಶಕ್ತಿ ಉದ್ಭವಿಸಲಿಕ್ಕೆ ಆ ಎರಡು ಪಕ್ಷಗಳ ವಿರುದ್ಧದ ಒಂದು ಅಸಹನೆ ದಟ್ಟವಾಗಿ ಇದ್ದಾಗ ಮಾತ್ರ ಈಗ ಒಂದು ಪಕ್ಷದ ವಿಷಯದಲ್ಲಿ ಕಾಣುತ್ತೆ ಇನ್ನೊಂದು ಪಕ್ಷ ಅದಕ್ಕೆ ಪೂರಕವಾಗಿದೆ ಅಂದ್ರೆ ಪ್ರಾದೇಶಿಕತೆಗೆ ಪೂರಕವಾಗಿ ನಡೆಯುತ್ತಿದೆ ಆ ಕಾರಣಕ್ಕಾಗಿ ರೈತರ ಇಶ್ಯೂ ಬಂದು ದಲಿತರ ಇಶ್ಯೂ ಬಂದಾಗ ಈ ಎಸ್ಸಿಪಿ ಟಿಎಸ್ಪಿ ಆಕ್ಟ್ ಇಡೀ ದೇಶದಲ್ಲಿ ನಮ್ಮಲ್ಲಿ ಮಾತ್ರ ತಂದ ತೆಲಂಗಾಣ ಬಿಟ್ರೆ ಹೌದು ಹೌದು ಈ ರೈತ ವಿರೋಧಿ ಕಾಯ್ದೆಗಳ ವಿಚಾರದಲ್ಲೂ ಅಷ್ಟೇ ಕಾಂಗ್ರೆಸ್ ಅದನ್ನ ಹಿಂದೆ ಕೊಡ್ಬೇಕು ಅಂತಿದೆ ಜನತಾ ದಳಕ್ಕೆ ಅದಕ್ಕೆ ಆಸಕ್ತಿ ಇಲ್ಲ ಅದರಿಂದಾಗಿ ಅದೊಂದು ಕಾರಣ ಅದು ಆದ್ರೆ ಟೂ ಪಾರ್ಟಿ ಸಿಸ್ಟಮ್ ಮುಂದಿನ ಬಹಳ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆ ಲಕ್ಷಣ ಏನು ಖಂಡಿತ ಅಲ್ಲ ಖಂಡಿತ ಅಲ್ಲ ಖಂಡಿತ ಅದು ಅದು ರಾಷ್ಟ್ರೀಯ ಪಕ್ಷವಾಗಿ ಅದು ಅದರದ್ದು ಬೇರೆನೇ ವ್ಯೂ ಪಾಯಿಂಟ್ ಇರುತ್ತೆ ಅದು ನಿಜ ಅದು ಈಗ ಜೆ ಡಿ ಯು ಬಿ ಜೆ ಪಿ ಜೊತೆ ಹೋದಾಗ ಅದು ಸಾಮಾನ್ಯ ಒಂದು ಸಾಮಾನ್ಯ ಪ್ರಕ್ರಿಯೆ ಅಂತ ಅನಿಸ್ತು ಆದರೆ ಜೆ ಡಿ ಎಸ್ ಬಿ ಜೆ ಪಿ ಜೊತೆ ಹೋಗೋದಿದೆಲ್ಲ ಇದು ಕರ್ನಾಟಕದ ರಾಜಕೀಯದಲ್ಲಿ ದೊಡ್ಡ ಒಂದು ತಿರುವಿಗೆ ಕಾರಣವಾಗಬಹುದಂತ ಒಂದು ಒಂದು ವಿಚಾರ ಆ ಕಾರಣಕ್ಕೋಸ್ಕರ ಇದನ್ನು ನಿಮ್ಮ ಹತ್ರ ಮಾತಾಡಬೇಕು ಅಂತ ನನಗೆ ಅನಿಸ್ತು ನೋಡೋಣ ಮುಂದೆ ಮುಂದೆ ಯಾವ ಯಾವ ರಾಜಕೀಯ ಯಾವತ್ತು ನಿಂತ ನೀರಲ್ಲ ಹೌದು ಈಗ ನಾವು ಏನೇನು ಇಲ್ಲಿ ನಿರೀಕ್ಷೆ ಮಾಡಿದೆವು ಅದಕ್ಕೆ ವಿಪರೀತವಾಗಿ ಇವತ್ತಿಗೂ ಅವರ ಅವರ ಮೈತ್ರಿ ಕೂಡ ಫೈನಲ್ ಅಂತ ಆಗಿಲ್ಲ ಅದು ಅದನ್ನು ನಾವು ಇವತ್ತು ಜೆ ಡಿ ಎಸ್ ನವರು ಹೇಳ್ತಾರೆ ಫೈನಲ್ ಆಗಿದೆ ಅಂತ ಆದ್ರೆ ಬಿಜೆಪಿಯ ರಾಜ್ಯ ಯಾಕೆಂದ್ರೆ ಸಾಮಾನ್ಯವಾಗಿ ಇಂಥ ಮೈತ್ರಿಗಳು ಅಂತಿಮವಾಗಿ ಸೀಟು ಹಂಚಿಕೆ ವಿಚಾರ ಬಂದಾಗ ಮುರಿದು ಹೋಗುತ್ತೆ ಇಲ್ಲದ್ರೆ ಒಟ್ಟಾಗುತ್ತೆ ಅದೇ ನನಗೆ ಮತ್ತೆ ಈಗ ನಾವು ಮುಗಿಸ್ಬೇಕಂತಿದ್ದೇವೆ ಬಟ್ ನನಗೆ ಅದು ಮತ್ತೆ ನೆನಪಾಯಿತು ನೋಡಿ ಒಂದು ರಾಜ್ಯದಲ್ಲಿ ಒಂದು ಪಕ್ಷ ಸೋತ ನಂತರ ಅದರ ರಾಷ್ಟ್ರಮಟ್ಟದ ನಾಯಕರು ರಾಜ್ಯ ಘಟಕದ ನಾಯಕರನ್ನ ಈ ಮಟ್ಟಿಗೆ ಒಂದು ಕಡೆಗಣಿಸುವುದು ಈ ಮಟ್ಟಿಗೆ ಒಂದು ಅವಮಾನಿಸುವುದು ಅದು ಇದು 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 ಮೊದಲ ಮೊದಲೇ ಕಾಣ್ತಾ ಇರೋದು ಇದು ಕರ್ನಾಟಕದಲ್ಲಿ ಮಾತ್ರ ಅಂತ ಇಲ್ಲ ಇಲ್ಲ ಬೇರೆ ಯಾವ ಯಾವ ರಾಜ್ಯದಲ್ಲಿ ಆದ್ರೆ ನರೇಂದ್ರ ಮೋದಿ ನೋಡಿ ಅದೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಿಜೆಪಿಯಲ್ಲಿ ಪ್ರಾದೇಶಿಕವಾದ ನಾಯಕರನ್ನ ಬೆಳೆಸಿದ್ರು ಅದು ಯಡಿಯೂರಪ್ಪನವರು ಇರ್ಬೋದು ಮೋದಿ ಅವರು ಇರ್ಬೋದು ಶಿವರಾಜ್ ಸಿಂಗ್ ಚೌಹಾಣ್ ಇರ್ಬೋದು ವಸುಂಧರ ರಾಜ ಇರ್ಬೋದು ಉಮಾಭಾರತ ಯು ನೇಮ್ ಎನಿ ಲೀಡರ್ಸ್ ಇನ್ ದಿ ಸ್ಟೇಟ್ ದೇ ಆರ್ ಗ್ರೂಮ್ಡ್ ಬೈ ದಿ ವಾಜಪೇಯಿ ಅವರಿಗೆ ಆ ಇನ್ಸೆಕ್ಯೂರಿಟಿ ಇರಲಿಲ್ಲ ಆದ್ರೆ ನರೇಂದ್ರ ಮೋದಿ ಬಂದ ನಂತರ ಯಾವ ರಾಜ್ಯಗಳಲ್ಲಿ ಕೂಡ ಇಂಡಿಪೆಂಡೆಂಟ್ ಆದ ನಾಯಕರನ್ನು ಬೆಳೀಲಿಕ್ಕೆ ಬಿಡಲೇ ಇಲ್ಲ ಎಲ್ಲೂ ಬಿಡಲಿಲ್ಲ ಅದು ಏನು ಯೋಗಿ ಆದಿತ್ಯನಾಥ್ ಆರ್ ಎಸ್ ಎಸ್ ಸಪೋರ್ಟ್ ಇಂದ ಒಂದು ಮಾಡೆಲ್ ಇನ್ನೊಂದು ಮಾಡೆಲ್ ಬಂದು ಬಿಟ್ರೆ ನೀವು ಮಧ್ಯಪ್ರದೇಶದಲ್ಲಿ ಆಗಲಿ ಗುಜರಾತ್ ಅಲ್ಲೇ ಆಗಲಿ ರಾಜಸ್ಥಾನದಾಗಲಿ ಕರ್ನಾಟಕದಲ್ಲೇ ಆಗಲಿ ವೇದಿಕೆ ಹಂಚಿಕೊಳ್ಳಲ್ಲ ಅವರು ಎಲ್ಲ ಯಾರ ಜೊತೆನಿಲ್ಲ ನಾನು ಒಬ್ಬನೇ ಒಂದೇ ದೇಶ ಒಬ್ಬನೇ ನಾಯಕ ಒಂದೇ ಭಾಷೆ ಒಂದೇ ಧರ್ಮ ಎಲ್ಲ ಒಂದೇ ಅದರಿಂದ ಈ ಬಿಜೆಪಿಯನ್ನು ಕೂಡ ಕಟ್ಕೊಂಡ್ರೆ ಅವ್ರು ಅಷ್ಟೇ ಒಂದೇ ಇರ್ಬೇಕು ನೀವು ಒಳಗೆ ಬನ್ನಿ ಅಂತ ಅಲ್ಟಿಮೇಟ್ಲಿ ಇವರು ಅದರಲ್ಲಿ ಹೋಗಿ ಐಕ್ಯ ಆಗ್ಬೇಕು ಈಗ ಬಹಳ ಇದರಲ್ಲಿ ಆಡ್ ಆಗಿ ಕಾಣುವುದು ಏನು ಅಂತಂದ್ರೆ ರಾಜ್ಯ ನಾಯಕರಲ್ಲಿ ಒಂಥರ ಏನೋ ಒಂಥರ ಅಸಹನೆ ಒಂಥರ ಅಸಮಾಧಾನ ಅಸಮಾಧಾನ ಅದು ಎರಡು ಪಕ್ಷದ ನಾಯಕರಲ್ಲೂ ಅಂದ್ರೆ ಈಗ ಬಿಜೆಪಿಯ ಟಾಪ್ ಡೆಲ್ಲಿ ಲೀಡರ್ಗಳು
ಆಮೇಲೆ ಜೆ ಡಿ ಎಸ್ ನ ಪ್ರಮುಖ ಲೀಡರ್ ಬಿಟ್ರೆ ಆ ಪಾರ್ಟಿಯಲ್ಲಿ ಬೇರೆ ಲೀಡರ್ ಗಳಲ್ಲಿ ಒಂದು ಇನ್ನು ಇನ್ನು ಈ ಪಾರ್ಟಿಗೆ ಬೇರೆ ಲೀಡರ್ಸ್ ಅಂತ ಇಲ್ಲ ಅದು ಆ ಕುಟುಂಬ ಏನು ಡಿಸೈಡ್ ಮಾಡುತ್ತೆ ಅಷ್ಟೇ ಅಷ್ಟೇ ಆದ್ರೆ ಎಂ ಎಲ್ ಎ ಗಳೆಲ್ಲ ಇದಾರಲ್ಲ ಹೌದೌದು 19 ಜನ ಎಂ ಎಲ್ ಎ ಗಳು ಎಂ ಎಲ್ ಎ ಗಳಿದಾರಲ್ಲ ಅವರು ಒಂದು ಸ್ಟ್ಯಾಂಡ್ ತಗೊಳ್ಬೇಕು ಬಹಳ ಮಂದಿ ಮುಸ್ಲಿಮರು ಓ ಬಿ ಸಿ ಗಳ ವೋಟ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಅವರಿಗೆ ಅದು ಅದು ಇಂಪಾರ್ಟೆಂಟ್ ಮತ್ತೆ ಅವರ ಕ್ಷೇತ್ರ ಕಳ್ಕೊಳ್ತೇವೆ ನಾವು ಅನ್ನೋ ಒಂದು ಭಯ ಇರುತ್ತೆ ಅದೇ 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 ಸಮಸ್ಯೆ ಮುನಿ ಲೋಕಸಭೆ ಚುನಾವಣೆಯಲ್ಲಿ ಆ ಸೂಚನೆ ಸಿಗುವ ಚಾನ್ಸಸ್ ಇದೆ ಆಗ್ಲಿ ನೋಡೋ ಏನಾಗುತ್ತೆ ಅಂತ ಕಾದು ನೋಡುವ ಅದೇ ನಾನು ಆಗಲೇ ಹೇಳಿದ ಹಾಗೆ ನಾವು ನೀವು ಹೇಳಿದಂಗೆ ನಾವು ಏನು ನಿರೀಕ್ಷಿಸುತ್ತೇವೆ ಅಥವಾ ಜನ ಏನು ನಿರೀಕ್ಷಿಸುತ್ತಾರೆ ಅದಕ್ಕಿಂತ ಭಿನ್ನವಾದ ರೀತಿಯ ಬೆಳವಣಿಗೆಗಳು ಆಗಬಹುದು ನೋಡೋಣ ಅದನ್ನ ಕಾದು ನೋಡೋಣ ನಮಸ್ಕಾರ ನಮಸ್ತೆ